ೂ ನಮಸ್ಕಾರ ಕೇಶವಮಳಗಿಯವರ ಹೊಳೆ ಬದಿಯ ಬೆಳಗು ಎದೆಯೆತ್ತರದ ಗುಡ್ಡದ ಕಾಲುದಾರಿಯಿಂದ ನೋಡಿದಾಗ ಆಕಾಶದ ದಟ್ಟಕಪ್ಪು ಬಿಳಿ ಮೋಡಗಳನ್ನು ನೆಲಕ್ಕೆ ತಂದು ರಾಶಿ ಒಟ್ಟಿದ್ದಂತೆ ನದಿ ದಂಡೆಯ ಬಂಡೆಗಳು ವಿಶಾಲವಾಗಿ ಹರಡಿದ್ದವು ಚೆಲ್ಲಾಪಿಲ್ಲಿ ಚದುರಿದ್ದ ಪ್ರತಿ ಬಂಡೆಯೂ ಒಂದು ಬದಿಯಿಂದ ಬೋರೊಲ ಹಾಕಿದ ಹರಿಗೋಲಿನ ಹಾಗೆ ಇನ್ನೊಂದು ಕಡೆಯಿಂದ ಬೇಸಿಗೆಯಲ್ಲಿ ನದಿಯ ನೀರು ಹೀರಿ ಮಗ್ಗುಲಾದ ಕೋಣಗಳ ಹಾಗೆ ಕಾಣುತ್ತಿದ್ದವು ಮಾಘ ಮಾಸದ ಬೆಳಗಿನ ಚುರುಚುರು ಬಿಸಿಲು ಥರಥರ ಥಂಡಿ ಜತೆಯಾಗಿ ಬಂಡಿಗಳಿಗೆ ಮಿರುಗುವ ವಿಶೇಷ ಗುಣವನ್ನು ದಯಪಾಲಿಸಿದ್ದವು ಇಂತಹ ಹೊಳೆವ ಕಪ್ಪು ಬಂಡಿಯೊಂದರ ತುದಿಗೆ ಕುಳಿತು ತಿಂತಣಿಯ ದೈವಿಕ ನೆಲದಲ್ಲಿ ಹರಿದು ಹೋಗುತ್ತಿದ್ದ ಕೃಷ್ಣೆಯ ಜುಳು ನೀರಿನಲ್ಲಿ ಕಾಲುಗಳನ್ನು ಇಳಿಬಿಟ್ಟು ಇಂತಹ ಹೊಳೆವ ಕಪ್ಪು ಬಂಡಿಯೊಂದರ ತುದಿಗೆ ಕುಳಿತು ತಿಂಥಣಿಯ ದೈವಿಕ ನೆಲದಲ್ಲಿ ಹರಿದು ಹೋಗುತ್ತಿದ್ದ ಕೃಷ್ಣೆಯ ಜುಳು ನೀರಿನಲ್ಲಿ ಕಾಲುಗಳನ್ನು ಇಳಿಬಿಟ್ಟು ಕಣ್ಮುಚ್ಚಿ ಮೌನೇಶನನ್ನು ಧ್ಯಾನ ಮಾಡುತ್ತಿದ್ದ ಚಂದ್ರವ್ವಳಿಗೆ ಸುತ್ತಲ ಜಾತ್ರೆಯ ಜನರ ಗೌಜುಗದ್ದಲ ಹರಕೆ ಒತ್ತಾಟ ಎಲ್ಲ ಮರೆತು ಹೋಗಿ ಒಂಟಿಗೇಡಿ ಬದುಕು ನೆನೆದು ಎದೆಯೊಳಗಿಂದ ದುಃಖ ನುಗ್ಗಿ ಬಂತು ಮಗ್ಗುಲಿಗೆ ಕುಳಿತಿದ್ದ ಚೊಂಚ ರುಕುಮವ್ವನ ಎರಡೂ ಕೈಗಳನ್ನು ನಡುಗುತ್ತಾ ಹಿಡಿದುಕೊಂಡು ರುಕ್ಕವಾಯಿ ನನ್ನ ಜೀವಕ್ಕೆ ಭಾಳ ವಜ್ಜೆ ಮಾಡಿದ್ವಾ ಈ ಮೂರು ದಿನದಾಗ ಈ ಮೂರು ದಿನದಾಗ ಒಂದು ಅಡವಿಗೆ ಕಳಿಸ್ಲಿಲ್ಲ ಒಂದು ಗಿಡಕ್ಕೆ ಕಳಿಸ್ಲಿಲ್ಲ ನೆಳ್ಳಾಗ ಹೊಟ್ಟಿ ನೆಳ್ಳಾಗ ಹೊಟ್ಟಿ ಕೂಸಿನ ಹಾಂಗೆ ಜ್ವಾಪಾನ ಮಾಡಿದ್ದೆವ್ವ ಹಣೆ ಬಾರ ಛಲೋ ಇಲ್ಲದ ಹೆಣ್ಣು ಹೆಂಗ್ಸಿಗ ಯಾರು ಇಂಥ ಕಕಲಾತಿ ತೋರಿಸ್ಯಾರು ನಿನ್ ಋಣ ದೊಡ್ಡದವ್ವ ನಿನ್ ಋಣ ದೊಡ್ಡದು ಎಂದು ಧ್ವನಿಯನ್ನು ಭಾರ ಮಾಡಿಕೊಂಡಳು ಅಯ್ಯ ಏನು ಹುಚ್ಚಿಕೊಡಿ ಇದ್ದೀಗೆ ಹುಡುಗಿ ಒಜ್ ಜಾಗಕ್ಕೆ ನೀ ಏನು ಕಲ್ಲಿನ ಕಲ್ಲಿನಗತೆ ನನ್ನ ತೆಲಿಮ್ಯಾಕ್ ಕುಂತಿದ್ದೆ ಹೆಂಗ ಹೊಟ್ಟಿಗೆ ಬಸಿರು ಭಾರ ಗುಳದಾಳಿ ಕಟ್ಟಿದ ಗಣಮಾಗ ಮೈಗೆ ಹೊರಿ ಅಂದ್ರೆ ದುನಿಯಾ ನಡೀತೈತೇನ ಇಕ್ಕ ನೋಡು ಈ ಹೊಳಿ ಹರ್ಕೊಂಡು ಅಲ್ಲ ಇದಕ್ಕೆ ಯಾವ ಒಜ್ಜಿ ಹಚ್ಚಿಯವ ಹೆಣದ ಬಾರ ಸಹಿತ ತನ್ನೊಳಗ ಇಟ್ಕೊಳಂಗಿಲ್ದು ಎಲ್ಲ ತೇಲಿಸ್ತೈತಿ ನಾಳೆ ಹುಣ್ಣಿಮೆ ಆಚೆ ದಡಕ ಮೌನೇಶ್ವರನ್ ತೇರಿಳೀತಾರ ಇಲ್ಲದ್ದು ಮನಸ್ಸಿಗೆ ಹಚ್ಕೊಂಡು ಕ್ಯಾಸಿ ಕುಂದ್ರ ಬೇಡ ಇದ್ದದ್ದು ಇಲ್ಲದ್ದು ಆ ಮೌನಪ್ಪನ ಉಡೆಯದಾಗ ಹಾಕಿ ತಣ್ಣಗಾಗ ಅವ ಭಾಳ ಜಾಗ್ರತ್ ಮುನಿ ಎಲ್ಲರೂ ಅವರವರ ಭಾರ ಒಜ್ಜಿ ಅನಸ್ದಾಂಗ ಹುಟ್ಟು ಹಾಕಿ ದಡಾ ಮುಟ್ಟಿಸ್ತಾನೆ ಎಲ್ಲಾನು ಅವ್ನ ಜೋಳಿಗೆಗೆ ಹಾಕೋದಾಟ ನಿಮ್ಮ ಕೆಲಸ ತೇಲ್ಸೋದು ಮುಣಿಸೋದು ಅವ್ನ ಜೋಳ್ಗೆ ಆಗಿಂದು ತಿಳೀತಾ ಹೆಂಗೆ ನಿನಗೆ ದಂಡಿಗೆ ಕರ್ಕೊಂಡು ಬಂದಿದ್ದು ಮುಂಜಾಲಿ ಚೆಂದಾಗಿ ಕಾಣಿಸು ಸೂರ್ಯನ ಬೆಳಕು ನೋಡಲಿ ಅಂತ ಬಸ್ರಿ ಹೆಂಗಸು ಈ ಕೆಂಪನ್ನು ಬೆಳಕು ಬಣ್ಣ ಕಣ್ಣು ತುಂಬ್ಕೊಂಡ್ರೆ ನಿನಗೆ ಹುಟ್ಟೂ ಕೂಸಿನ ಮಾರಿನೂ ಕೆಂಪಗಾದೀತು ಅಂತ ಎಂದು ಕುವಾಡ ಮಾಡಿದಳು ನಾನಂತೂ ಕುರುಡಿ ನಿನ್ನ ಕಣ್ಣಾಗರೇ ಇಟ್ಟು ಬೆಳಕು ತುಂಬಲಿ ಅಂದರೂ ಬ್ಯಾಡಾಗಿದ್ದು ಹಚ್ಚಿಕೊಂಡು ಅಳಕೋತ್ ಕುಂತಿ ತಗಿ ತಗಿ ಎನ್ನುತ್ತಾ ಚಂದ್ರವ್ವನ ಕೈಗಳನ್ನು ತನ್ನ ಬೊಗೆಸೆಗಳಿಗೆ ತೆಗೆದುಕೊಂಡು ಮೆತ್ತಗೆ ಹಿಸುಕಿದಳು ಚಂದ್ರವ್ವ ಸುರುಸುರು ಮಾಡುತ್ತಾ ಸೆರಗಿನಿಂದ ಕಣ್ಣು ಮೂಗು ಒರೆಸಿಕೊಳ್ಳತೊಡಗಿದಳು ಚೊಂಚ ಮುದುಕಿ ರುಕುಮವನ್ನು ಕಣ್ಣು ಕುರುಡಾದರೂ ಬಾಡಿದ ಬೆಳೆಯದೆಲೆಯೇ ಸಿಕ್ಕ ಸೌಭಾಗ್ಯ ಎಂದು ಅದರಿಂದಲೇ ರಸಹೀರಿ ಬದುಕಿ ಪಡೆದ ಮಾಗಿದ ದೇಹದ ಕಿವಿ ನಾಲಗೆ ಮೂಗು ಬಲುಚುರುಕು ಗಾಳಿ ಮೂಸಿ ಹತ್ತು ದಿಕ್ಕಿನ ಹಕೀಕತ್ತು ಆಕೆ ಹೆಕ್ಕಬಲ್ಲವಳಾಗಿದ್ದಳು ಅಕ್ಕಪಕ್ಕ ಹಿಂದೆ ಮುಂದೆ ಓಡಾಡುತ್ತಿದ್ದ ಮಂದಿ ಗುಜುಗುಜು ಉಸುರುತ್ತಿರುವುದರಲ್ಲಿ ಮಾಮೂಲಿಗಿಂತ ಗೂಢವಾದುದೇನೋ ಇದೆ ಎಂದು ಅರಿವಿಗೆ ಬಂದದ್ದೇ ಮೊಮಗನನ್ನು ದೊರೀ ಏ ದೇವಪ್ಪ ದೊರೀ ಎಲ್ಲಿ ಹೋದ್ಯೋಯಪ್ಪ ಎಂದು ಕೂಗಿದರು ಮುದುಕಿಯ ಊರುಗೋಲಿನಂತೆ ಆಜುಬಾಜು ಓಡಾಡುತ್ತಿದ್ದ ದೇವೇಂದ್ರ ದೊರೆಯ ಎಂದಿನ ಉತ್ತರವಾದ ಏನು ಬೇ ಆಯಿ ಬರದಿದ್ದುದರಿಂದ ಎಲ್ಲಿ ಹೋದ್ನೋ ಬ್ಯಾಟಿನಾಯಿ ಹಂಗೆ ಮೂಸ್ಕೊಂತ ಎಂದು ಕುಳಿತಲ್ಲೇ ಕೈ ಸವರಿ ಸವರಿ ಮಗ್ಗುಲಲ್ಲಿ ಯಾರಾದರೂ ಇದ್ದಾರೆಯೋ ಎಂದು ನೋಡಿದಳು ಅದಾಗಲೇ ಸಣ್ಣ ಸಣ್ಣ ತೊರೆಗಳಂತೆ ಬಣ್ಣದ ಸುದ್ದಿಗಳು ಆಚೆ ದಡದಿಂದ ಈಚೆ ದಡಕ್ಕೆ ಹರಿದು ಬರತೊಡಗಿದ್ದವು ನಸುಕಿನಲ್ಲಿ ನದಿ ದಂಡೆಗೆ ಚೆರಗಿಗೆ ಜಳಕಕ್ಕೆ ಎಂದು ಹೋದವರು ಮೊದಲು ಅದನ್ನು ನೋಡಿದ್ದರು ಯಾರೋ ಬಟ್ಟಿ ಸಾಮಾನಿನ ಗಂಟು ಬಿಟ್ಟು ಹೋಗಿರ್ಬೇಕಂತ ಜಾತ್ರೆ ಕಸ ಕಡ್ಡಿ ಚೀಲ್ದಾಗ ತುಂಬಿ ಒಗೆದಿರ್ಬೇಕಂತ ತಿಳಿದಿದ್ರಂತ ಆಮೇಲೆ ನೋಡಿದ್ರ ಮನ್ಷಾನ್ ಹೆಣದ್ಗತೆ ಕಂಡ್ತಂತ್ವಾ ನೋಡಾಕ್ ಭಾಳ ಕಟ್ ಮಸ್ತ್ ಹರೆಯದ ಹುಡುಗಾನ್ ತಾನೇ ನದಿ ಹಾರಿ ಸಾಯೋ ವಯಸ್ಸಂತೂ ಅಲ್ಲೇ ಅಲ್ಲ ತಗಿ ಇಲ್ಲ ಕಾನ್ ಜಾರಿ ಬಿದ್ದು ಈಸಾಕ್ ಬರದೇ ನೀಗಿರ್ಬೇಕು ಇಲ್ಲ ಯಾರರೇ ಖೂನಿ ಕತ್ತಲ್ ಮಾಡಿ ಒಗದಿರಬೇಕು ಅಂತೂ ಒಂದು ಜೀವದ ಭೂಮಿ ಋಣ ಮುಗೀತು ಏನ ನೀರ್ ಕುಡಿದು ಮೈ ಅನ್ನೋದು ಗಡ್ತಾ ರುಬ್ಬಿ ಕುಂತೈತಂತ್ವಾ ನೋಡಿದ್ರ ಎರಡು ಮೂರು ದಿನ ಆದಂಗೆ ಕಾಣ್ತೈತಂತ ಸನೇಕ ಹೋದ್ರೆ ಮೂ ಕಿತ್ತು ಬರೋ ಹಂಗೆ ವಾಸನೆ ಹೊಡೆದು ಉಲ್ಟಿ ಆಗತ್ತೈತಂತ ಮಂದಿ ಮೋನಪ್ಪನ ದರ್ಶನ ಬಿಟ್ಟು ಕ್ಯಾಸಿ ಹೆಣದ ದರ್ಶನ ಮಾಡ್ಕೊಳಕ್ಕೆ ಹುಚ್ಚರ್ಗತ್ಲೇ ಹೊಂಟಾರಂತ ನೋಡು ಹಿಂಗೈತ್ ಕಥಿ ಎಂಬಷ್ಟು ಮಾಹಿತಿ ರುಕುಮವ್ವ ಒಟ್ಟು ಹಾಕುವಲ್ಲಿಗೆ ಚಂದ್ರವ್ವ ಇದ್ದಕ್ಕಿದ್ದಂತೆ ಹುಚ್ಚಿಯಂತೆ ಯವ್ವಾ ನ ಕೆಟ್ಟೆ ಯವ್ವಾ ನನ್ನ ಬದುಕು ಹಾಳಾತೋ ಎಂದು ಜೋರಾಗಿ ಅಳತೊಡಗಿದಳು ಅಪಶಕುನದ ಸುದ್ದಿಯ ಹಿನ್ನೆಲೆಯಲ್ಲಿ ಚಂದ್ರವಳ ಮನಸ್ಸಿನ ಸೂಕ್ಷ್ಮ ಗ್ರಹಿಸಿದರು ರುಕಮವ್ವ ಅಯ್ಯ ನಿನ್ನ ಅಂಥ ಕೆಟ್ಟ ವಿಚಾರ ಯಾಕೆ ಮಾಡ್ತೀ ಎಂದು ಮೇಲೆ ಸಮಾಧಾನ ಹೇಳಿದರು ಒಳಗೇ ಅವಳ ಜೀವಕ್ಕೂ ನದಿಯ ನೀರು ಹರಿದಂತಾಗಿ ಎದೆಯೆಲ್ಲ ತಣ್ಣಗಾಯಿತು ಧಾವಂತ ಕಡಿಮೆ ಮಾಡಿಕೊಳ್ಳಲು ಲೇ ದೊರಿ ಎಲ್ಲಿ ಹೋಗಿ ಕುಂತೀಯ ಲೇ ಬೇಕಾದಾಗ ಒಂದು ವಾಟಗ ನೀರು ಸಹಿತ ಕೊಡೋ ಮತ್ತೆ ನಲ್ಲಿ ತೆಗೀ ನಿಮ್ಮದು ಎಂದು ಒದರಾಡಿದಳು ಅವಳ ಹತಾಶೆ ತುಂಬಿದ ಮಾತಿನ ರಭಸಕ್ಕೆಂಬಂತೆ ಮೊಮ್ಮಗ ದೇವೇಂದ್ರ ಮತ್ತು ಅಲ್ಲೇ ಓಡಾಡಿಕೊಂಡಿದ್ದ ಬೋಲ್ಡಿ ಬಾಬಾ ಇಬ್ಬರು ಪ್ರತ್ಯಕ್ಷರಾದರು ಹಿಂಗ್ಯಾ ಗಂಟ್ಲ ಹರ್ಕೋತಿಯ ರ ಕುಮವ್ವಾ ಅಂಥದ್ದೇನಾತು ಬಾಬಾನ ಧ್ವನಿ ಕೇಳಿದ್ದೆ ಒಂದೇ ಉಸಿರಿಗೆ ದಂಡ್ಯಾಗ ಯಾವುದೋ ಹೆಣ ಪೋ ಬಾಬಣ್ಣ ನನ್ನ ಜೀವ ನಿಂದ್ರವಲ್ದು ಒಮ್ಮೆ ಚಂದ್ರವನ್ನ ಕರ್ಕೊಂಡು ಹೋಗಿ ನೋಡ್ಕರ್ಯಪ್ಪ ನಿಮಗೆ ಪುಣ್ಯ ಬರ್ತೈತಿ ಎಂದು ಗೋಗರೆದಳು ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತ ಬಾಬಾ ದೇವೇಂದ್ರನಿಗೆ ಸನ್ನೆ ಮಾಡಿದ್ದೇ ನಡಿಯಕ್ಕ ಎನ್ನುತ್ತಾ ದೊರಿ ಚಂದ್ರವಳ ಕೈ ಹಿಡಿದು ಎಬ್ಬಿಸಿ ಹೆಜ್ಜೆ ಇರಿಸುತ್ತಾ ನಡೆಸಿಕೊಂಡು ಹೋದ ಜಲ್ದಿ ಬರ್ರೆಪ್ಪ ಕಾಯ್ಕೊಂಡು ಕುಂತಿರ್ತೇನಿ ಎಂದು ರುಕುಮವ್ವ ಸೆರಗಿನಿಂದ ಗಾಳಿ ಹಾಕಿಕೊಳ್ಳತೊಡಗಿದಳು ಆತಂಕ ಕಡಿಮೆ ಮಾಡಿಕೊಳ್ಳಲು ಚಂಚಿಯಿಂದ ಒಣಗಿದೆಲೆ ಮೂಲೆಯಲ್ಲುಳಿದ ಅಡಿಕೆ ಹೋಳು ಒಣಗಿದ ಸುಣ್ಣಗೀರಿ ಬಾಯಿಗೆ ಒಗೆದು ಚಿಟಿಕೆಯಲ್ಲಿ ತಂಬಾಕು ಹಿಡಿದು ಮುಂದಿನ ಸ್ವಾಟೆಗೆ ಒತ್ತಿಕೊಂಡಳು ದಿಕ್ಕಿಲ್ದವರು ಅಂತ ಈ ಪರಿ ಜೀವ ತಿಂತಿಯಲ್ಲ ಇದರಿಂದ ಭಾಳ ದೊಡ್ಡವಾಕಿ ಏನು ನಿನ್ನನ್ನೇನು ನಾವು ಬಿಡಂಗಿಲ್ ತೆಗಿ ಈ ಸಲ ನಮ್ಮ ಕೈ ಬಿಟ್ಟೆ ಅಂದ್ರೆ ಈ ನನ್ನ ಚೊಂಚ ಕೈಲೆ ಜೋಡ ನಮಸ್ಕಾರ ಹಾಕಿ ಗಾಣಗಾಪುರದ ದತ್ತಪ್ಪಗೆ ನಡ್ಕೊಳಕ್ಕೆ ಶುರು ಮಾಡ್ತೇನೆ ನೋಡ್ತಿರು ಭಾಳ ರೊಳ್ಳಿಗೆ ಎಳಿಸ್ಬೇಡ ಪಾಪ ಮಲ್ಲಾಪುರದ ಸೊಸಿ ಆ ಚಂದ್ರವ್ವ ಏನು ಮಾಡ್ಯಾಳ ನಿನಗ ತನ್ನ ಜೋಡಿ ಇನ್ನೊಂದು ಕೂಸು ಹೊಟ್ಟೆಗಿಟ್ಟುಕೊಂಡು ಹರೇದು ಹುಡುಗಿ ಕೈ ತೊಳ್ಕೊಂಡು ಬೆನ್ ಹತ್ತಿಯಲ್ಲ ಅಕ್ಕಿ ಜೋಡಿ ನಿಂದೇನೋ ರುಕುಮವ್ವ ಮೌನೇಶ್ವರನೊಂದಿಗೆ ಸಿಟ್ಟು ಮಾಡಿಕೊಂಡು ಜಗಳಕ್ಕೇಳಿದಳು ಮೂರು ದಿನದ ಹಿಂದೆಯಷ್ಟೇ ಪರಿಚಯವಾದ ಚಂದ್ರವ್ವನ ಮೇಲೆ ರುಕ್ಕವನಿಗೆ ಇಷ್ಟೊಂದು ಕಕಲಾತಿ ಉಕ್ಕಲು ಕಾರಣ ಅವಳನ್ನು ಕಂಡಾಗ ನೀಗಿದ ತನ್ನ ಸೊಸೆಯ ನೆನಪು ಮರಕಳಿಸಿದ್ದು ಮತ್ತು ರುಕ್ಕವ್ವನ ತವರೂರಾದ ಕೆಂಭಾವಿಯ ಕಡೆಯ ನಾಗನೂರು ತನ್ನ ಹುಟ್ಟೂರು ಎಂದು ಚಂದ್ರವ್ವ ಹೇಳಿದ್ದು ವಿಶೇಷವಾಗಿ ಆಕೆ ಕೂಡ ಇವರಂತೆಯೇ ಸಂಸಾರದ ತಿರುಗಣಿಯ ತಿಪ್ಪಲಿನಲ್ಲಿ ಸಿಕ್ಕು ಒದ್ದಾಡುತ್ತಿರುವುದಾಗಿತ್ತು ಈ ಎರಡು ದಿನಗಳಿಂದ ತನ್ನ ಚೊಂಚ ಕೈ ಬೀಸುತ್ತಾ ಹನ್ನೆರಡು ವರ್ಷದ ಮೊಮ್ಮಗನ ಕೈಯನ್ನೇ ಊರುಗೋಲಾಗಿಸಿಕೊಂಡು ತಿಂಥಣಿ ಜಾತ್ರೆಯ ಮೂಲೆ ಮೂಲೆಯಲ್ಲಿಯೂ ಚಂದ್ರವ್ವಳಗಂಡ ವೆಂಕಟಪ್ಪನಿಗಾಗಿ ಆಕೆ ಹುಡುಕಿದ್ದಿದೆ ಭಜಿ ಅಂಗಡಿ ಮಂಡಾಳು ಡಾಣಿ ಕರದಂಟು ಬೆಂಡು ಬತ್ತಾಸಿನ ದುಕಾನು ನಾಟಕ ಕಂಪನಿಯ ಟೆಂಟು ದಂಡೆ ಹೀಗೆ ಒಂದೂ ಜಾಗ ಬಿಡದಂತೆ ಈ ಮೂವರ ಸವಾರಿ ಅಲೆದಲೆದು ಸುಸ್ತಾದದ್ದಿದೆ ಕಾಲು ಎಳೆದು ಹಾಕುತ್ತಿರುವಾಗ ಸಂಸಾರದ ಸುಖ ದುಃಖ ಮನೆತನ ಆಮದನಿ ವೆಂಕಟಪ್ಪ ನಾಯಕನ ಎತ್ತರ ಬಣ್ಣ ಮನೆ ಬಿಟ್ಟ ಹಿಂದಿನ ದಿನ ತೊಟ್ಟ ಧೋತರ ಅಂಗಿಯ ಬಣ್ಣ ಜೀರಕಿ ಜೋಡಿನ ಆಕಾರ ಕಿವಿಗೆ ಹಾಕಿದ ಹಳ್ಳಿನ ಥಳಕು ಎಲ್ಲವನ್ನೂ ತಪಶೀಲು ಹಚ್ಚಿ ತೆಗೆದದ್ದಿದೆ ಚಂದ್ರವ್ವ ಒದಗಿಸುತ್ತಿದ್ದ ವಿವರವನ್ನು ಒಳಗಣ್ಣಿನಿಂದ ಸೋಸಿ ಮೊಮ್ಮಗ ದೇವೇಂದ್ರನಿಗೆ ಹುಡುಕು ವಿಧಾನದ ನಿರ್ದೇಶನ ನೀಡುತ್ತಾ ದರ ಪರ ಕಾಲೆಳೆಯುತ್ತಾ ಸೋತದ್ದಿದೆ ಏನ್ ಚಿಂತಿ ಮಾಡಬೇಡ ಚಂದ್ರವ್ವ ನಾನು ಸುರ್ಪುರ್ ಧ್ವರೆಗಳ ಹುಲಿ ಬ್ಯಾಟಿ ಹಳಬ್ಬ ಪಿಡ್ಡಪ್ಪ ನಾಯಕನ ಹೇಳ್ತಿದ್ದೀನಿ ನಿನ್ನ ಗಂಡ ನನ್ನ ಕೈಯಿಂದ ಹ್ಯಾಂಗ್ ಜಾರಿಕೊಳ್ತಾನೋ ನೋಡ್ತೀನಿ ಎಂದು ಸೋಲಿಗೆ ಉತ್ಸಾಹವನ್ನು ತುಂಬಿದ್ದಿದೆ ನದಿ ದಂಡೆಯ ಮರವೊಂದರ ಬುಡದಲ್ಲಿ ಕಂಗಾಲಾಗಿ ಕುಳಿತಿದ್ದ ಚಂದ್ರವಳನ್ನು ರುಕಮವ್ವ ಮೊದಲ ಸಲ ಭೇಟಿಯಾದದ್ದು ಆಕಸ್ಮಿಕವೇನಲ್ಲ ಹರದಾರಿ ರಹದಾರಿಗಳಿಂದ ಮೌನೇಶ್ವರನ ಜಾತ್ರೆಗೆಂದು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಮಂದಿ ದಿನವೂ ಬಂದೇ ಬರುತ್ತಾರೆ ಮಾಘದ ಹುಣ್ಣಿಮೆಗೆ ತೇರು ಮುಗಿದರೂ ತಿಂಗಳೊಪ್ಪತ್ತಿನ ತನಕವೂ ಜಾತ್ರೆಯ ವಾತಾವರಣವಿದ್ದೇ ಇರುತ್ತದೆ ಮಂದಿ ಎದುರು ಸಿಕ್ಕಾಗ ನಗುವುದು ಎಲ್ಲಿಂದ ಬಂದ್ರಿ ಹ್ಯಾಂಗ್ ಬಂದ್ರಿ ಏಟ್ ದಿನ ಇರ್ತೀರಿ ಹೂಕಾಯಿ ಮಾಡಿಸಿದ್ರೋ ಇಲ್ಲೋ ಇಂತಹ ಕುಶಲದ ಮಾತುಗಳನ್ನು ವಿನಿಮಯ ಮಾಡಿಕೊಳ್ಳುವುದು ರೂಢಿಯೇ ಒಮ್ಮೆ ಸಿಕ್ಕವರು ಇನ್ನೊಮ್ಮೆ ಸಿಗುತ್ತಾರೆ ಎನ್ನುವುದು ಮಾತ್ರ ಜಾತ್ರೆಯಲ್ಲಿ ಖಾತ್ರಿ ಇರುವುದಿಲ್ಲ ಕಾರ್ಯಕಾರಣ ಸಂಬಂಧವೇ ಇಲ್ಲದೆ ಸಾವಿರಾರು ಜನರನ್ನು ಕಣ್ಣಲ್ಲಿ ತುಂಬಿಕೊಂಡು ಜೀವನದಲ್ಲಿ ಮತ್ತೆಂದೂ ಅವರನ್ನು ಭೇಟಿಯಾಗದಿರುವ ವಿಚಿತ್ರ ನಡೆಯುವುದು ಇಂಥಲ್ಲಿ ಮಾತ್ರ ದೈವದ ಕೃಪೆ ಜರ ಜಾಸ್ತಿಯೇ ಇದ್ದಾಗ ಮಾತು ಪರಿಚಯಕ್ಕೆ ತಿರುಗಿ ಅಂತಃಕರಣದ ಸೆಲೆಚಿಮ್ಮಿ ಕರುಳುಗಳು ಒಂದಕ್ಕೊಂದು ಸಂಗಮಗೊಂಡು ಪವಿತ್ರವಾಗುತ್ತವೆ ಜಾತ್ರೆಯ ಧಾವಂತದ ಮನಸ್ಥಿತಿಯಲ್ಲಿ ರುಕುಮವ ಮೊಮ್ಮಗನೊಂದಿಗೆ ಶ್ ಎನ್ನುತ್ತಾ ದುಡುಮ್ಮನೆ ಮರದ ನೆರಳಿಗೆ ಕುಳಿತಾಗ ಚಂದ್ರವಳ ಮೈತಾಕಿತ್ತು ಅಯ್ಯ ಕುರುಡಿ ಕಣ್ಣಿಗೆಷ್ಟು ಬೆಳಕಾಕ ತಂಗಿ ಎಂದು ಕೇಳಿದಾಗ ಇಲ್ಲ ಯವ್ವ ಹಂಗೇನಿಲ್ಲ ಎಂದ ಧ್ವನಿಯಲ್ಲಿ ಅಸಾಧ್ಯ ನೋವು ಆಕರ್ಷಣೆಗಳನ್ನು ಏಕಕಾಲದಲ್ಲಿ ಮೂಸಿದ ರುಕುಮವ್ವ ಚಂದ್ರವನ ಮುಖ ಸವರಿದಳು ಮೂಗಿನ ಗುಂಟ ಬಂದು ಅದರ ಉದ್ದಗಲ ಮೂಗು ಬೊಟ್ಟಿನ ಹರಳಿನ ಹೊಳಪು ಮುಟ್ಟು ನೋಡಿದಳು ಹಣೆ ಕಿವಿಗಳಿಗೆ ಕೈಯಾಡಿಸಿ ಕಿವಿಯ ಅಗಲ ಬೆಂಡೋಲೆ ಮೇಲೆ ಬುಗುಡಿ ಕೆಳಗೆ ಬಂಡಿಗಾಲಿಯಾಕಾರದ ಮೂರು ಸಣ್ಣ ಛತ್ತರಗಿಗಳು ಕೈಬಳೆಗಳು ಉಟ್ಟ ಸೀರೆಯ ಮೆತ್ತನೆಯ ಸ್ಪರ್ಶದಿಂದಲೇ ರಂಗಂಪೇಟೆಯ ಟೋಪ್ ಸೆರಗಿನ ಸೀರೆಯೇ ಇರಬೇಕೆಂದು ಅಜಮಾಯಿಸಿ ಯಾವುದೋ ಛಲೋ ಮಂತನದ ಹುಡುಗಿ ಅಂದುಕೊಂಡು ಯಾರ ಮನೆಯವಳವ್ ವಾತಂಗಿ ತಂಗಿ ಎಂದು ಕುತೂಹಲ ತೋರಿದಳು ಉತ್ತರ ಹೇಳುವ ಬದಲು ಚಂದ್ರವ್ವ ಅಳತೊಡಗಿದಾಗ ಅಯ್ಯ ಕೂಸ ಎಂದು ಎದಗವಚಿಕೊಂಡು ಸಮಾಧಾನ ಮಾಡಿದ ರುಕುಮವ್ವ ಚಂದ್ರವ್ವನ ಕಥೆಗೆ ಕರಗಿ ಆಮೇಲೆ ಆಕೆಯನ್ನು ಒಂಟಿಯಾಗಿ ಬಿಡದೆ ತಮ್ಮ ಜೊತೆಗೆ ಎಳೆದೊಯ್ದಳು ಹೋದ ಅರ್ಧತಾಸಿಗೆ ಮೊಮ್ಮಗ ದೇವೇಂದ್ರ ತೇಕುತ್ತಾ ಓಡಿ ಬರುವ ಸಪ್ಪಳ ಕೇಳಿ ರುಕುಮವ್ವ ಮೋನಪ್ಪಾ ಮೋನಪ್ಪ ಎಂದು ಜಪಿಸಿದಳು ಬೇ ಆಯ್ ಅಲ್ಲೇ ಮಂದಿ ಖಂಡಾಪಟ್ಟಿ ಹಾರ್ ಬೇ ಒಬ್ರಿಗೊಬ್ರು ಕಾಲು ತೊಳ್ಕೊಂತ ಎಂದು ಹೇಳುವಷ್ಟರಲ್ಲಿ ಸಹನೆ ಒಡೆದು ಸುದ್ದಿ ಏನಂತ ಹೇಳೋ ಹಕನಾಕಿ ಎಂದು ಗದರಿದಳು ಅದು ಚಂದ್ರಕ್ಕನ ಗಂಡನ್ ಹೆಣ ಅಲ್ಲಂತ ನೋಡಿದ್ರೆ ಈ ಕಡೆ ಮಂದಿ ಕಾಣಂಗಿಲ್ಲ ಕಾಣಂಗಿಲ್ಲಂತ ಅದನ್ನೇ ಹೇಳಾಕಂತ ಓಡ್ಕೊಂತ ಬಂದ್ರ ನನಗ ಬೈತಿಯಲ್ಲ ಎಂದು ದೇವೇಂದ್ರನು ಜೋರು ಮಾಡುತ್ತಲೇ ಸಿಹಿ ಸುದ್ದಿಯಿಂದ ನಿರಾಳವಾದವಳಂತೆ ಇರ್ಲಿ ಬಾರೋ ಈಕ ಹೋಗಿ ಬಜಿ ತಿನ್ನು ಎಂದು ರೂಪಾಯಿಯ ಸಿಕ್ಕೆಯೊಂದನ್ನು ನೀಡಿದಳು ಮರುಕ್ಷಣವೇ ದೇವೇಂದ್ರನ ಮುನಿಸು ಕರಗಿ ಐದು ಮಿನಿಟ್ನಾಗ ಬರ್ತೇನೆ ಮತ್ತೆ ಒದರ್ ಬೇಡ ನೋಡು ನೋಡ್ಮತ್ತ ಎಂದು ಓಡಿದ ಭಾಳ ಸಿಹಿ ಸುದ್ದಿಯೇನು ಅಲ್ಲ ಆದರೂ ಕಹಿ ಅಂತೂ ಅಲ್ಲಲ್ಲ ತೇರಿಗೆ ಹೂ ಹಣ್ಣು ಹಾಕೋರಿದ್ರ ಇವತ್ತೇ ತೊಗೊಂಡು ತಯಾರಾಗ್ರಿ ನಾಳೆ ಸಿಗ್ತಾವೋ ಇಲ್ಲೋ ಭಯಂಕರ ತುಟ್ಟಿನೂ ಇರ್ತಾವ ಬಿಸಿಲು ಏರಾಕ್ ಹೊಂಟೈತಿ ಜರ ಚಹಾ ಕುಡಿತೀರೇನು ನೋಡ್ರಿ ಹೇಳುತ್ತಾ ತಾನೂ ಹಗುರಾದಂತೆ ಬಾಬಾ ಕೊಳವೆಗೆ ತಂಬಾಕು ತುಂಬಿ ಕಿಡಿ ಹಚ್ಚಿದ ರುಕುಮವ್ವ ಚಂದ್ರವಳನ್ನು ಕೈಯಿಂದ ಎಳೆದುಕೊಳ್ಳುತ್ತಾ ಬೆನ್ನು ಸವರಿ ಸಮಾಧಾನ ಆತಿಲ್ವಾ ಸುಮ್ ಜೀವ ಕಹಿ ಮಾಡ್ಕೊಂಡು ಕ್ಯಾಸಿ ಕುಂತಿದ್ದಿ ಅಂದಳು ಇಬ್ಬರಿಗೂ ಕುಳಿತಲೆ ಚಹಾ ತಂದುಕೊಟ್ಟ ಬಾಬಾ ತನ್ನಷ್ಟಕ್ಕೇ ಅನ್ನುವಂತೆ ಹೇಳಿಕೊಂಡ ಜಗತ್ತು ಬ್ಯಾಸರಾಗಿ ವಿರಕ್ತಿ ಬಂದು ಸನ್ಯಾಸಿ ಅಕ್ಕರಂತ ಮಂದಿ ತಿಳಿದಿರ್ತಾರೆ ಹಾಂ ಅಲ್ಲದು ನಾವು ಯಾರನ್ನು ಹಚ್ಕೊತೀವಿ ಅವ್ರಿಗೆ ತಾವ್ಯಾಕೆ ಹಂಗೆ ಇದ್ದೀವಿ ಅನ್ನೋದೇ ತಿಳಿಯೋದಿಲ್ಲ ಹುಚ್ಪ್ಯಾಲಿಗಳಂಗೆ ತಮ್ಮ ತಮಗ ಬೇಫಿಕ್ರಿ ಇರ್ತಾವೆ ಸುಡ್ಲಿ ಅವ್ರ ಮ್ಯಾಲಿಟ್ಟ ಅಭಿಮಾನಕ್ಕೆ ಏನೂ ಆಗಬಾರ್ದಂಥ ಶಕ್ತಿ ಪಡ್ಕೊಳ್ಳಾಕ ನಮ್ಮಂಥ ಸಾಧು ಸಂತರು ಬೇಕಾಗ್ತಾರು ಎಲ್ಲದಕ್ಕೂ ಕಾಯಬೇಕಾಗ್ತೈತಿ ಆದರೆ ಕಾಯ್ಕೋತು ಕುಂಡ್ರದ ಕಾಯದ ಕಾಯಕ ಅನ್ನೋದು ಭಾಳ ಮಂದಿ ಒಳಗೆ ಹೋಗಂಗಿಲ್ಲ ಬೀಸು ಗಾಳಿ ಒಳಗೆ ಹೂವಿನ ವಾಸನೆ ಸಾವಿನ ವಾಸಿನಿ ಎರಡೂ ಇರ್ತಾವು ಉಸಿರು ಎಳ್ಕೊಂಡ್ರೆ ಹೂವಿನ ವಾಸಿನಿ ನಿಂದ್ರಿಸಿದ್ರೆ ಸಾವಿನ ವಾಸಿನಿ ಅಂತ ತಿಳ್ಕೊಳ್ಳೋಷ್ಟು ವಿಚಾರ ಇಲ್ಲದ ಬುದ್ಧಿಗೇಡಿ ಜಗತ್ತಿದು ಅಯ್ಯ ನಿನ್ನ ಏನಂತ ಬಿಡೋ ಬಾಬಣ್ಣ ಜರ ತಿಳಿಯೋ ಹಂಗೆ ಹೇಳಬಾರ್ದಾ ಎಂದು ನಗುತ್ತಾ ರುಕುಮವ್ವ ಹೇಳಿದಾಗ ನಾನು ನಿನಗೇನು ಹೇಳಾಕೆ ಬಂದೀನಿ ಗುರುವಿನ ಜೋಡಿ ಮಾತು ನಡೆಸೇನಿ ಎಂದು ಬೋಲ್ಡಿ ಬಾಬಾ ಭಂಗಿ ಎಳೆಯುವುದರಲ್ಲಿ ನಿರತನಾದ ಆತು ಬಿಡು ಮಂದಿಗಾದ್ಲು ಭಾಳ ಆದಂಗೆ ಕಾಣತೈತಿ ನಾಳೆ ಒಂದೀಟು ಎಲ್ಲಿ ಗರ್ದಿ ಕಡಿಮೆ ಐತಿ ಅಂಥಲ್ಲಿ ನಮ್ಮನ್ನು ನಿಂದರ್ಸು ಅಲ್ಲಿಂದನ ಮೋನಪ್ಪಗ ಹೂ ಹಣ್ಣು ಒಗೆದು ಕೈ ಮುಗಿತೀವಿ ಮೋನಪ್ಪ ನಮ್ಮ ದೇವೇಂದ್ರದವರಿಗೆ ಬದುಕು ದಡಕ್ಕೆ ಹಚ್ಚಿದ್ನಂದ್ರೆ ಈ ಮುದುಕಿ ಚಿಂತೆ ಕರಗ್ದಂಗ್ ಹೇಳವ್ವ ಚಂದ್ರವ್ವ ಎಂದು ಸೀರೆ ಜಾಡಿಸಿಕೊಳ್ಳುತ್ತಾ ರುಕುಮವ್ವ ಎದ್ದು ನಿಂತಳು ಮುಕ್ತಿಯ ಮಾರ್ಗವೆಂದರೆ ನಾಥ ಪಂಥದ ಸಾಧುಗಳ ಸಂಘ ಅರಸುತ್ತ ದೇಶ ಸುತ್ತುವುದು ಮತ್ತು ಅಂತಹ ಗುರುವಿಗೇ ಗುರುವಾದ ಮೌನೇಶ್ವರ ದರ್ಶನವನ್ನು ವರ್ಷಕ್ಕೊಮ್ಮೆ ಪಡೆಯುವುದು ತನ್ನ ಬದುಕು ಎಂದುಕೊಂಡಿದ್ದ ಸನ್ಯಾಸಿಯಾದ ತಾನು ಎರಡು ದಿನಗಳಿಂದ ಈ ಇಬ್ಬರು ಹೆಂಗಸರಿಂದ ಮಡುವಿನಲ್ಲಿ ಬಿದ್ದು ಈಸುತ್ತಿದ್ದೇನೆಯೇ ಎಂಬ ಅನುಮಾನ ಬಾಬಾನಿಗೆ ಬಂತು ನಿಸ್ತೇಜಗೊಂಡ ಗರ್ಭಿಣಿ ಹೆಂಗಸನ್ನು ಮಗ್ಗುಲಲ್ಲಿ ಕೂರಿಸಿಕೊಂಡು ಧಾವಂತ ಪಡುತ್ತಿದ್ದ ಕುರುಡಿ ಮುದುಕಿಗೆ ಖಾನಾವಳಿಯಿಂದ ರೊಟ್ಟಿ ಉಳ್ಳಾಗಡ್ಡಿ ಖಾರ ಬೊಳ್ಳುಳ್ಳಿ ನೀರು ಚಹಾ ತಂದುಕೊಟ್ಟದ್ದೊಂದು ನೆಪವಾಯಿತಷ್ಟೆ ಅಲ್ಲಿಗೆ ಮರೆತು ಹೋಗುವುದಾಗಲಿಲ್ಲ ಎಲ್ಲಿ ಹೋದರೂ ಏನಾದರೂ ಅಂತ ಹುಡುಗಿ ನೋಡಬಾರ್ದೇನಪ್ಪ ಬಾಳ ಸಾಧು ಅಂದ್ರೆ ಹಣ್ಣಿನ ಗಿಡದ ಹಂಗೆ ಅವ ಬ್ಯಾರೆಯವ್ರಿಗಾಗಿ ತನ್ನ ಮೈ ಸವಸ್ಬೇಕು ಎಂದು ಮೋನಪ್ಪನೇ ಅಶರೀರವಾಣಿಯಲ್ಲಿ ಹೇಳಿದಂತಾಗಿ ಇವರನ್ನು ಹುಡುಕಿ ಹಿಂದೆ ಬೀಳುವಂತೆ ಮಾಡಿತ್ತು ಕುರು ಹೇಳಿದ್ದು ಪಾಲಿಸುವುದು ಭಕ್ತರ ಕೆಲಸ ಅವನ ಮನಸ್ಸಿನಲ್ಲೇನಿದೆಯೋ ಎಂದು ಯೋಚಿಸಬಾರದು ಎಂದುಕೊಂಡು ಇವರ ನಿಗರಾಣಿಗೆ ಬಾಬಾ ಬಿದ್ದಿದ್ದ ಒಳ್ಳೆ ಭೇಷಾತ್ಪ ಬಾಬಣ್ಣ ನಾನು ಕುಡ್ಡಿ ಮೊಮ್ಮಾಗ ಮಡ್ಡಿ ನಮ್ಮಿಬ್ಬರ ನಡವರಿಕೆ ದೊಡ್ಡ ಮಂತಂದು ಹುಡುಗಿ ಬಿದ್ಲಲ್ಲ ಅಂತ ಕಾಳಜಿ ಮಾಡಿಕೊಂಡಿದ್ದೆ ನೀನು ಬಂದು ದಾರಿ ತೋರಿದಿ ಎಂದು ರುಕುಮವ್ವ ಕೃತಜ್ಞತೆ ಹೇಳಿದಾಗಲೂ ಮುಗುಮ್ ಆಗಿಯೇ ಇದ್ದ ಬಾಬಾ ಹೆಂಗ್ಸರ್ ಸೆರೆಗಿನ ಗಾಳಿ ಬೀಸಬಾರ್ದಂತನೇ ದೇಶಾಂತರ ಹೊಂಟವು ನಾನು ಎಂದಿದ್ದ ಯಾಕೋಯ್ಯಪ್ಪ ಅಂಥದ್ದೇನು ಮಾಡೀವ್ ನಮ್ಮ ಜಾತಿಯವರು ಕೇಳಿದ್ದಳು ರುಕುಮವ್ವ ಆಶಾದ ಮಡುವಿನಾಗ ಬಿದ್ದು ಎಲ್ಲ ಬುದ್ಧಿಗೇಡಿ ಮನುಷ್ಯರು ಮಾಡುವಂಥದ್ದೇ ಲಗ್ನಾದ ಗಂಡ ಕೊಡೋ ಸುಖ ಸಾಕಾಗಲಿಲ್ಲ ಅಂತ ಸೀರೆ ಜಾಡಿಸ್ಕೊಂಡು ಯಾರು ಕೂಡ ಹೇಳ್ತಿ ಎದ್ದು ಹೋದ್ಲು ಹೇಳ್ತಿ ಹುಚ್ಚನ್ಯಾಗ ಇನ್ನೂ ಹತ್ತು ಸೈತ್ ತುಂಬದ ಮಗನ ನಿಗಾ ವಹಿಸೋದು ಬಿಟ್ಟೆ ಮೈಗೆ ತೊಗಲಿನ ಕಾವು ಹತ್ತಿದವನಿಗ ಅದರ ಬೆಂಕಿ ಒಳಗೆ ಸಾಯೋದು ಭಾಳ ಚಂದ ಅನಸ್ತೀ ಅಪ್ಪ ಇಂಥ ಗೊಂಡಾರಣ್ಯದಾಗ ಕಳೆದು ಹೋಗಿದ್ದು ಸಣ್ಣ ಹುಡುಗ ಹ್ಯಾಂಗೆ ತಿಳಿಬೇಕು ಅವಾಗ ಗೆಳೆಯರ್ ಕೂಡ ಅಡ್ಕೋತ ಹೋಗಿ ಭಾವ್ಯಾಗಿ ಬಿದ್ದು ನೀಗ್ ಹೋದ ತನ್ನ ಮಗನ ಸಂಸಾರ ಹಳ್ಳ ಹಿಡಿತಂತ ಅವು ತಲೀ ಕೆಟ್ಟು ಹುಚ್ಚಾದಳು ತೊಗಲಿನ ಸಂಬಂಧ ಎಲ್ಲ ಮುಗಿದು ಹೋದ ಮ್ಯಾಗ ಸಂಸಾರ ಯಾಕೆ ಬೇಕಾಗ್ತದ ಅಂದಿನಿಂದ ಎಲ್ಲ ಕಡ್ಕೊಂಡು ಓಡ್ಯಾಡಕ್ಕೆ ಹತ್ತೇನಿ ಈಗ ಉಳಿದಿರೋದು ಶಿವನ್ ಪಾದ ಆಟ ಮತ್ತು ಎಂದು ಸಾಮಾನ್ಯವಾಗಿ ಯಾರೊಂದಿಗೂ ಹೇಳಿಕೊಳ್ಳಲಾರದ ಸತ್ಯವನ್ನು ಈ ಹೆಂಗಸರ ಎದುರು ಸರಳವಾಗಿ ಹೇಳಿದ್ದ ಬಾಬಾ ಮನಸ್ಸು ಉದ್ವಿಗ್ನವಾಗಬಾರದೆಂದು ಕೊಳವಿಗೆ ತುಂಬಲು ಅಂಗೈಯಲ್ಲಿ ಭಂಗಿ ತೊಪ್ಪಲು ಹಾಕಿ ತಿಕ್ಕತೊಡಗಿದ ಬಲು ಪಾಡ ತೇಳಪ್ಪ ಗಣಮಾಗಿದ್ದಿ ಅದಕ್ಕಂತಲೇ ಹಿಡ್ಕೊಳ್ಳಾರದು ಯಾವ ಹಗ್ಗ ಇರದಿದ್ರೂ ಕಡ್ಕೊಂಡು ಹೊಂಟಿ ದೇಶ ಸುತ್ತಿ ನನಗೆ ಯಾವ ಪರ್ಲು ಇಲ್ಲಂತ ಹೇಳ್ಕೊಂತೀಗಿ ನಮ್ಮಂಥ ನರ್ಮಾನ್ರು ಹೈರಾಣಾದ್ರೆ ಯಾವ ಅಡವಿಗೆ ಹೋಗಬೇಕು ಹೇಳ ಮತ್ತ ಬರೀ ನಿಂದೆ ಆದ್ರೆ ಹ್ಯಾಂಗ ನಮ್ಮ ಕತಿನೂ ಕೇಳ ಜರ ಒಂದಿನೂ ನೀಸೂರಾಗಿ ಕುಂತು ಬಾನ ಉಂಡಿದ್ದು ನೆಪ್ಪಿಲ್ಲ ನಂಗೆ ಸುರಪುರದ ದೊರೆಗಳ ಮನೆಗೆ ಸೀರೆ ನೇಯ್ದು ಕೊಡ್ತಿದ್ದ ರಂಗಂ ಪ್ಯಾಟಿ ಮಂತ ನಮ್ದು ವಂಶಕ್ಕೆ ತಕ್ಕ ಚಾಷ್ಟಿ ಅಂತ ಗಂಡ ನೇಕಾರಿಕೆ ಬಿಟ್ಟು ದೊರೆಗಳ ತೊಡ್ಡಿಗೆ ತೂತು ಹೊಡ್ಕೊಂತ ಬ್ಯಾಟಿ ಹೊಂಚಕೋ ಅಂತ ತಿರುಗ್ತಿದ್ದ ದೊರೆಗಳ ಸಂಬಂಧನ ಯಾರದೋ ಖೂನಿ ಮಾಡಿ ಜೇಲು ಸೇರಿದ ಚೇಲ್ನಾಗೆ ಕಾವಣಿ ಬಂದು ಸತ್ತು ಹೋದ ಇಕಾ ಈ ದೇವೇಂದ್ರನ ಅಪ್ಪ ಅದೇ ನನ್ನ ಒಡಹುಟ್ಟಿದ ಮಗ ಅಮರಪ್ಪನ ದೊಡ್ಡವನ್ ಮಾಡಿ ಅವನು ಬದುಕು ದಡಕ್ಕೆ ಹಚ್ಚಲಿಕ್ಕೆ ಮೂಗಿನ ತುದಿ ನೆಲದ ಮಣ್ಣಿಗೆ ಮುಟ್ಟಿಸಿದ್ದೆ ನಾನು ಮಂದಿ ತೂರಿದ ಕಲ್ಲು ಪ್ರಸಾದ ತೂರಿದ ಮಣ್ಣು ಇಬತ್ತಿ ಅಂತ ತಿಳ್ಕೊಂಡು ಕ್ಯಾಸಿ ಉಡ್ಯಾಗ ಕಟ್ಕೊಂಡಿದ್ನಿ ಆದರೂ ಎಲ್ಲ ಚಲೋ ಆತೇನು ಇಲ್ಲ ಏನೋ ನಂದು ಒಂದು ಬಾಳೆ ಅನ್ನೋದ್ರಾಗ ಬಳಗದವ್ರ ಲಗ್ನಕ್ಕಂತ ಹೋಗಿ ಪೀಗರು ಊಟ ಮಾಡಿ ಬಂದು ಮಲ್ಕೊಂಡು ಮಗ ಸೊಸಿ ಎದ್ದದ್ದು ಹೆಣ ಆಗಿ ಸುಡುಗಾಡ್ದಾಗ ಆ ಲಗ್ನದ ಔತಣಕ್ಕಂತ ಹೋಗಿದ್ದು ಮಂದಿ ಒಳಗೆ ಹತ್ತು ಮಂದಿ ಸುಡುಗಾಡ್ಕೊಂಡ್ರು ಏಸೋ ಮಂದಿ ದವಾಖಾನೆ ಸೇರಿಕೊಂಡ್ರು ಮಗ ಸೊಸಿ ಸಾವಿನ ಮೈಲಿಗೆ ಕಳ್ಕೊಳಕ್ಕೆ ನೇಮ ಮಾಡಬೇಕಂದ್ರೆ ಈ ಕುಡ್ಡಿ ಮುದುಕಿ ಹತ್ತೆ ಕೌಡಿನೂ ಇಲ್ಲ ಬಾಳ್ವಿ ಕೊಡೋ ತ್ರಾಸು ತಡ್ಕೊಳ್ಳಿಕ್ಕೆ ಆಗದೆ ಈಗ ಈ ಕೈ ಸೆಟದ್ ಹೋದವು ಹತ್ತು ದಿನ ಹೊರಸಿಗೆ ಸೊಟ್ಕೊಂಡು ಬಿದ್ದಿದ್ದೆ ಖಡೀಕ ವಂಶ ಬೆಳಗ್ಸಾಕಿರೋ ಈ ಮೊಮ್ಮಗ ದೇವಪ್ಪನ ಸುರ್ಪುರದ ಮಾರ್ವಾಡಿ ಮನೆಗೆ ಐನೂರು ರೂಪಾಯಿಗೆ ಒತ್ತಿ ಹಾಕಿ ಮಗನ ನೇಮ ಮಾಡಿದೆ ಊರಾಗ ಮಂತಾನದ ಮಾನಕ್ಕೆ ಅಭಿಮಾನದಿಂದ ಕಾಳು ಕಡಿ ಕೊಟ್ಟರೆ ನಾನು ಹೊಟ್ಟಿಗೆ ಸಜ್ಜಿ ರೊಟ್ಟಿ ಇಲ್ಲಾಂದ್ರೆ ನೀರು ತಿಳಿತೆ ಈಗ ಮೋನಪ್ಪನ ಹಂತೆಗೆ ಬಂದಿರೋದು ಸಹಿತ ಬಡೂರ್ ಬಾಯಿಗೆ ಮಣ್ಣು ಹಾಕೋದು ನಿನ್ನ ಕೆಲಸ ಏನು ಅಂತ ಕೇಳಾಕ ಹರೆಯದಾಗ ಗಂಡನ್ ಕರ್ಕೊಂಡ ವಯಸ್ಸಾದಾಗ ಮಗನ್ ಎಳ್ಕೊಂಡ ಈಗ ಮೊಮ್ಮಗನ್ ನುಂಗ್ಬೇಕಂತ ಮಸ್ಲತ್ ನಡ್ಸ್ಯಾನೇನು ನಾನು ಬಿಡು ಹೆಂಗ್ಸಲ್ಲ ತಿಳೀತ ಎಂದು ಅರೆಚಣ ಮೌನವಾದಳು ಹುಟ್ಟುತ್ತಿದ್ದ ಆತಂಕವನ್ನು ಎಲೆಡಿಕೆ ಹಾಕಿಕೊಂಡು ನಿವಾರಿಸಿಕೊಂಡಳು ನಮ್ಮ ದೇವೇಂದ್ರನ ಒತ್ತಿ ಹಾಕಿದ ಆ ಕೆಂಪು ಮೂತಿ ಮಾರವಾಡಿಗಳದಾವಲ್ಲ ಸುಡ್ಲಿ ಅರ್ಮನಿ ಜೋಡಿ ಒಕ್ಲಿದ್ದ ಮಂತ ಅಂದಾಗ ದೇವೇಂದ್ರ ಅಂತವಾಗ ಹೊಟ್ಟೆಗೆ ಸಹಿತ ಬರಾಬರಿ ಹಾಕ್ಲಿಲ್ಲ ಅಂತವು ಕಸ ಮುಸುರಿ ಮಾಡ್ಸ್ಯಾರಂತ ಇವೆಲ್ಲ ಹೊಟ್ಟೆ ಹಾಕೊಂಡು ಸೈರಣ ಮಾಡ್ಕೊಂಡಿದ್ದೆ ಆದ್ರ ಆದ್ರ ಎಂದು ಹಲ್ಲು ಕುಡಿ ಕಡಿದು ಹೇಳಿದಳು ಅವ್ರ ಮನಿ ಕೂಸಿನ ಬೆಳ್ಳಿ ಕಾಲು ಕಡಗ ತುಡುಗು ಮಾಡ್ಯಾನಂತ ಅಪವಾದ ಹೊರಿಸ್ಯಾವು ಹೊಡಿಗಳು ಪೊಲೀಸರ ಹತ್ರನೂ ಹೊಕ್ಕೇವಿ ಅಂತಿದ್ರು ಮಂದಿ ಮನೆ ಬಂಗಾರಂದ್ರೆ ನಮ್ಮನಿ ಯಮ್ಮಿ ಅಂತ ತಿಳ್ಕೊಂಡು ಕುಲ್ದವ್ರ ನಾವು ಅವ್ರ ಮನಿ ಕಡಗಾಕದ್ದು ಜಾಗಿರ್ ಮಾಡ್ಕೊಂಡಿವೆ ಹೆಂಗ ಅದಕ್ಕೆ ನಿಮ್ಮ ಒತ್ತಿ ರೊಕ್ಕ ಎರಡು ತಿಂಗಳದಾಗ ಕೊಡ್ತೇನೆ ಅಂತ ದೊಡ್ಡೋರ ಮುಂದೆ ವಾಯ್ದಾ ಹಾಕಿಸಿ ಮೊಮ್ಮಗನ್ನ ಕರ್ಕೊಂಡು ಬಂದೇನಿ ತಿಳಿತಾ ಈ ಮೋನಪ್ಪ ಖರೇನೆ ಜಾಗೃತ ಮುನಿ ಇದ್ರೆ ಜಾತ್ರೆ ಮುಗಿದ್ರಾಗ ಪಾಂತ್ ಸೇ ರೂಪಾಯಿ ನನಗೆ ಕೊಡ್ತಾನೆ ಮೊಮ್ಮಗನ ದಸಿಂದ ಜಾತ್ರೆ ಮುಗಿಯುತ್ತಾನೆ ಇಲ್ಲೇ ಇರ್ತೇನೆ ಭಿಕ್ಷಾ ಬಿಡತೇನೆ ಭಿಕ್ಷಾ ಕೊನೆಯ ಮಾತು ಮುಗಿಸುವಾಗ ರುಕುಮವನ ಧ್ವನಿ ಹೂತುಹೋಯಿತು ಬೆಳಕಿರದ ಕಣ್ಣಿನಲ್ಲಿ ನೀರು ಹರಿದವು ಆಯಿಯ ದುಃಖದ ಕತೆಗೆ ಮೈಪೂರ ಬೆವಿತಿದ್ದ ಚಂದ್ರವ್ವ ಅವಳ ತೊಡೆಯನ್ನು ಅಲುಗಾಡಿಸುತ್ತಾ ಆಯಿ ನೀರೊಕ್ಕ ಚಿಂತಿ ಯಾಕೆ ಮಾಡ್ತೀ ದಯಾದಿಂದ ನಿನ್ನ ಮೊಮ್ಮಗನ್ನು ಮತ್ತೆ ಮನೆಗೆ ಕರ್ಕೊಂಡು ಹೋಗ್ತೀವಿ ಬಿಡು ಎಂದು ಸಮಾಧಾನ ಮಾಡಿದಳು ನನ್ನ ಹತ್ತಕ್ಕ ಶಂಬಾರು ರೂಪಾಯಿ ಅದಾವು ನಾನು ಒಟ್ಟ ದೋನ್ಶೆ ಕೊಡ್ತೇನೆ ಉಳಿದದ್ದು ಹ್ಯಾಂಗರ ಜೋಡಿಸು ಅಂತ ಎಂದು ಬಾಬಾ ಹೇಳಿದಾಗ ರೊಕ್ಕ ಎಲ್ಲರ ಸಿಕ್ಕ ಓ ಬಾಬಣ್ಣ ನಮ್ಮಂತಾನದ ಮಗ ಸಿಕ್ಕ ನೀನು ಮಾಡಿದಪ್ಪ ರೊಕ್ಕ ಕೊಟ್ಟ ಉಳಿಯುವುದಿಲ್ಲ ಏನು ಎಂದು ತೀವ್ರ ದುಃಖಿತಳಾದಳು ಮಾತಿಗಿದು ಸಮಯವಲ್ಲವೆಂದು ಅರಿತ ಬಾಬಾ ಮೆತ್ತಗೆ ಎದ್ದು ಹೋಗಿ ಮಣ್ಣಿನ ಕುಡಿಕೆಯಲ್ಲಿ ಚಹಾ ತಂದು ಕೊಟ್ಟು ಗಂಟ್ಲ ಆರಿರಬೇಕು ಕುಡಿದ ಕ್ಯಾಸಿ ಹಿಂಗೆ ಮಾತಾಡ್ಕೊಂತ ಕುಂತಿರ್ರಿ ನಾನು ನಮ್ಮ ದತ್ತುಗುರು ಸಾತಿಗಳು ಬಂದಾರೆ ಅಂತ ಹುಡ್ಕ್ಯಾಡ್ ಬರ್ತೇನೆ ಯಾರಾರ್ರಿ ಸಿಕ್ಕ್ರ ರಾತ್ರಿ ಸತ್ಸಂಗ ಇರ್ತೈತಿ ಜಪಾತಪ ಮಾಡ್ತೀವಿ ಮತ್ತೆ ಮುಂಜಾಲೆ ನದಿ ಕಡೆ ಬಂದಾಗ ಭೇಟಿ ಹಾಕೀನಿ ಎಂದು ತನ್ನ ಜೋಳಿಗೆ ಕಮಂಡಲ ರುದ್ರಾಕ್ಷಸರ ಎತ್ತಿಕೊಂಡು ಗದ್ದಲಲ್ಲಿ ಕರಗಿದ ರುಕ್ಕವಾಯಿ ಹೊಟ್ಟೆಯಾಗಿ ಪರಿ ಧಗ ಧಗ ಬೆಂಕಿ ಇಟ್ಟುಕೊಂಡು ಅದರ ಝಳಾನೂ ಹತ್ಲಾರ್ದಂಗ ನನಗೆ ಚಲೋ ಆಗಲಿ ಅಂತ ಅಡ್ಡ್ಯಾಡ ನಿನ್ನಂಥವ್ರು ಏ ಸ್ಮಂದಿ ಸಿಕ್ಕಾರು ನಾನು ನಂದೇ ದೊಡ್ಡ ದುಃಖ ಅಂತ ತಲೀಮ್ಯಾ ಕೈ ಇಟ್ಕೊಂಡು ಕುಂತಿದ್ದೆ ನಿನ್ನನ್ನು ಬಾಬಾನ ನೋಡಿದ್ರ ಜೀವಕ್ಕೆ ಭಾಳ ಹಳಹಳಿ ಹಾಕೈತಿ ಎಂದು ಚಂದ್ರವ್ವ ಮೆಲುದನೆಯಲ್ಲಿ ಬಿಟ್ಟು ಬಿಟ್ಟು ಹೇಳಿದಳು ಚಂದ್ರವ್ವನ ಮನಸ್ಸು ನಿಜಕ್ಕೂ ಕಲಕ್ಕಿತ್ತು ಅದಕ್ಕ ನ ನರಜಲ್ಮ ಅನ್ನೋದು ಅದನ್ನು ತಿಳ್ಕೊಂಡು ಬಾಳ್ವೆ ಮಾಡದಿದ್ರೆ ನಾಯಿಗಳಾಗ್ತೇವಿ ದೇವರು ತ್ರಾಸ್ ಮನುಷ್ಯರಿಗೇ ಕೊಡಾವ ಕಲ್ಲಿಗಲ್ಲ ಕಲ್ಲಿಗೆ ಏಟ್ ಹಾಕಿದ್ರೆ ಬಸವಣ್ಣ ಆಗ್ತೈತಿ ಮನುಷ್ಯಾಗ ಜೀವ ಹಣ್ಣಾಗಿ ಬುದ್ಧಿ ಬೆಟ್ಟಿ ಆಗ್ತೈತಿ ಈಗ ನಿನ್ನ ಗಂಡನ್ನ ನೋಡು ಹುಡುಗಿನ ಮೆಚ್ಚಿದ ಲಗ್ನ ಅದ ಮೀಸಿ ತಿರುವಿ ಸುಖನೂ ಪಡೆದ ಅಪ್ಪನ ಮಾತಿಗೆ ಎದುರಾಡೋ ತಾಕತ್ತಿಲ್ಲ ಅದಕ್ಕೆ ಹೆಣ್ತಿ ಹಾಕಿ ಹೊಟ್ಟೆನ ಕೂಸಿನ ಬಿಟ್ಟು ಬಡ್ದ ಮಳೆ ನೀರು ನದಿ ಸೇರ್ತೈತಿಲ್ಲ ಹಂಗೆ ಹಂಗೆ ನಿನ್ನ ತಿರ್ಬೋಕಿ ಗಂಡನ ಜೀವ ಹೊರಗೆ ಸುತ್ತ್ಯಾಡಿದ್ರೂ ಮನೆಗೆ ಬಂದೇ ಬರ್ತೈತಿ ಆಗವಾಗ ಲೋಕದ ಟೊಳ್ಳು ಇದ್ದವ್ರ ಕಕ್ಲಾತಿ ಕಿಮ್ಮತ್ತು ಎರಡೂ ತಿಳಿತಾವು ಎಂದು ರುಕುಮವ್ವ ಕೈಗಳನ್ನು ಗಾಳಿಯಲ್ಲಿ ಆಡಿಸುತ್ತಾ ಹೇಳಿದ ಧಾಟಿಗೆ ಚಂದ್ರವ್ವ ಬಿದ್ದು ಬಿದ್ದು ನಕ್ಕಳು ಹಂಗೆ ನೋಡಿದ್ರ ಮಾವಗ ನನ್ನ ಮ್ಯಾಲೆ ಭಾಳ ಜೀವ ಆಯಿ ಸಂತಿ ಚಂದ ಹರಕಿ ಹರಿಕಿ ತೀರ್ಸಾಕಂತ ನಮ್ಮ ಬಳಗದವರೆಲ್ಲ ಹೋದಾಗ ಅವನು ಬಂದಿದ್ನಂತ ನನ್ನನ್ನು ನೋಡಿ ಮನಸ್ಸಿಟ್ಕೊಂಡಿದ್ನಂತ ಆಮೇಲೆ ಗುರುತು ಕೂನ ಹಿಡಿದು ಅವರಪ್ಪನ ಕೂಡ ಹಠಾ ಮಾಡಿ ನಾಗ್ನೂರಿಗೆ ಕಳಿಸಿದ್ದ ಮಾವನ ಮನೆ ಕಡೆ ನಾ ಕೆತ್ತಿನ ಕಮತ ನೀರು ಕಟ್ಟಿ ತ್ವಾಟ ಎಲ್ಲ ಇದ್ದರೂ ಹಂಗೆ ನೋಡಿದ್ರ ಮಾವಗ ನನ್ನ ಮೇಲೆ ಭಾಳ ಜೀವ ಆಯಿ ಸಂತಿ ಚಂದವನ ಹರಕಿ ತಿಂತ ನಮ್ಮ ಬಳಗದವರೆಲ್ಲ ಹೋದಾಗ ಅವನೂ ಬಂದಿದ್ನಂತ ನನ್ನನ್ನು ನೋಡಿ ಮನಸ್ಸಿಟ್ಕೊಂಡಿದ್ನಂತ ಆಮ್ಯಾಗ ಗುರುತು ಕೂನ ಹಿಡಿದು ಅವರಪ್ಪನ ಕೂಡ ಹಠ ಮಾಡಿ ನಾಗ್ನೂರಿಗೆ ಕಳಿಸಿದ್ದ ಮಾವನ ಮನೆ ಕಡೆ ನಾ ಕೆತ್ತಿನ ಕಮತ ನೀರು ಕಟ್ಟಿ ಬೆಳೆಯೋತ್ವಾಟ ಎಲ್ಲ ಇದ್ದರೂ ಅಪ್ಪ ಪರೀಕ್ಷೆ ಗತೆ ಇನ್ನೂ ಒಂದು ವರ್ಷ ಮಗಳ ದಿಬ್ಬಣ ಕಟ್ಟಂಗಿಲ್ಲ ಅಂತ ಹೇಳಿ ಕಳಿಸ್ಬಿಟ್ಟ ಮನಸಾಟ ಘಟ್ಟಿದ್ರ ಕಾವ್ತಾನು ಬಿಡ್ರಿ ಎಂದು ಮನಿ ಮಂದಿಗೆ ಹೇಳಿಯೂ ಇದ್ದ ಮಾವನೂ ಕಡಿಮೆ ಅಲ್ಲ ಲಗ್ನ ಲಗ್ನಾದ್ರೆ ಆಕಿನ್ನೇ ಅಂತ ಸುಗೂರಪ್ಪಗ ಎದ್ರ ಮೀಸಿ ತಿರುವಿ ಆಣಿ ತಿಂದಿದ್ನಂತ ಎರಿಯೂರು ಹೇಮಸಾಗರ ಹೇಮಡ್ಡಿಗಿ ನಾಗ ಸಂಪಿ ದೇವ್ರ ಕಲ್ಲು ಅಂತ ಗಂಡುಗಳು ಹುಡ್ಕೊಂಡು ಬರೋಣಕಿ ಚಾಲು ಆದದ್ದೇ ಅಪ್ಪ ಹೇ ಇಲ್ರಿ ಹುಡುಗ ನಿಕ್ಕಿ ಆಗ್ಯಾನ ಇರಾಕಿ ಒಬ್ಬಳ ಮಗಳು ಇನ್ನೂ ಎರಡು ದಿನ ತವ್ರ ಮನೆ ಹಾಲು ಮೊಸರು ಬೆಣ್ಣೆ ಉಣ್ಬೇಕಂತ ನಾವೇ ಇಟ್ಕೊಂಡೀವಿ ಅಂತ ಹೇಳೋದು ಸಾಕಾಗಿ ತಾನೇ ಬೀಗತನ ಬೆಳಸಾಕ ಅವನ್ನ ಕರ್ಕೊಂಡು ಮಲ್ಲಾಪುರಕ್ಕೆ ಹೋಗಿ ಮೃತ ಪಕ್ಕಿ ಮಾಡಿದ್ದ ಈ ಸಲದ ಶಾಣಬಸಪ್ಪನ ಜಾತ್ರೆಗೆ ಮೂರು ವರ್ಷ ಆಗ್ತಾವ ಲಗ್ನಾಗಿ ಕೂಸ ಆಗೋದು ಜರಾ ತಡ ಆದರೂ ಅತ್ತಿ ಮನೆಯವರು ಖಸಿಮಿಸಿ ಮಾಡಲಾರ್ದೆ ಯಾವುದಕ್ಕೂ ಕಡಿಮೆ ಮಾಡ್ಲಾರ್ದು ಹಂಗೆ ನೋಡ್ಕೊಂಡ್ರು ನೀ ಸೊಸಿ ಅಲ್ಲವ ಮನಿ ಮಗಳು ಅಂದರು ಗಂಡ ಆ ಆಪೇಶಿ ಹೇಳ್ದಂಗೆ ಕುಣಿಬೇಡ ಅವ ಇನ್ನೂ ಹುಡುಗಾಟಿಕಿ ಬಿಟ್ಟಿಲ್ಲ ನಾವಿರೋತನ ನಮ್ದ ಮಾತು ಅಂತ ಬುದ್ಧಿವಾದನೂ ಹೇಳಿದರು ಆದ್ರೆ ಇವಂದ ಮೊದಲಿಂದಲೂ ಜರ ಹಠದ ಸ್ವಭಾವ ಅದ್ರ ಸಂಬಂಧೇ ಮಾವಂಗೆ ಇವಂಗ ಲಿಗಾಡೆ ಹತ್ತಿರ್ತಾವು ಹಿರಿಯರು ಕೂಡ ಹಂಗೆ ಜಗಳ ಹಚ್ಚಗೋಬ್ಯಾಡು ಅವ್ರು ಹೇಳೋದು ನಮ್ಮ ಒಳತಿನ ದಶನ್ನೇ ಅಲ್ಲೇನೋ ಮಾವ ಅಂದ್ರೆ ಕೇಳಂಗಿಲ್ಲಪ್ಪ ನೀನು ವಯಸ್ಸಿದ್ದಾಗ ನನ್ನ ಮಾತು ನಡಿಲಿಲ್ಲ ಅಂದ್ರೆ ಮುದುಕಾದ ಮೇಲೆ ಗೌಡಿಕೆ ನಡೆಸಲೇನು ಗೋಟಿ ಓಡಿಸ್ಕೊಂಡು ಹೋರಿಗತೆ ಹುಂಕರ್ಸ್ಕೋತ ಈ ವಾಡೇದಾಗ ಅಡ್ಡಾಡೋದೇ ನನ್ನ ನನಗೆ ಸೇರಂಗಿಲ್ಲ ನಾನು ಗೌಡ್ಕಿ ಮಾಡವನ ಅಂತ ಬರೀ ಅಡ್ಡ ಮಾತಾಡ್ತಿದ್ದ ಹಳೇ ಮಣ್ಣಿನ ಮನಿ ಕೆಡವಿ ಗಚ್ಚಿನ ಮನಿ ಕಟ್ಟಬೇಕು ಮಂದಿ ಹಾಂಗೆ ದಾಳಂಬ್ರಿ ಚಿಕ್ಕು ಆಪೂಸ್ ಬೆಳಿಬೇಕು ತನ್ನ ವಯಸ್ಸಿನವ್ರಗತೆ ಕೈಗೆ ಬಂಗಾರ ಚೈನಿನ ವಾಚ್ ಕಟ್ಕೊಂಡು ಢಗಳಾ ಪ್ಯಾಂಟು ಬುಷಲ್ಟ್ ಹಾಕ್ಕೊಂಡು ಪಟಪಟಿ ಬಿಟ್ಕೊಂಡು ಹೆಂಡ್ತಿ ಜೋಡಿ ಕೆಂಬಾವಿ ಕಲಬುರ್ಗಿ ಅಡ್ಡಾಡಬೇಕು ಚೈನಿ ಮಾಡಬೇಕು ಅನ್ನೋದು ಇವನ ಆಶ ಆದ್ರೆ ಅತ್ತಿ ಮಾವಾಗ ಇದ್ದೊಬ್ಬ ಮಗ ಅಂಥ ಹಾದಿ ಹಿಡಿದ್ರೆ ಕೆಡ್ತಾನಂತ ಅಂಜಿಕಿ ಇಂಥದ್ದು ಮಾಡ್ದೇನು ಸುಖ ಪಡ್ಬೋದ್ಲೇ ಬೇಫಾಮ್ ಅಂತ ಮಾವ ಅತ್ತಿ ವಾದ ಇವ್ರ ಜಗಳದಾಗ ನನಗುಸುಲ್ ಕಟ್ಟು ಹಂಗೆ ಮಾಡಿದ್ರು ನೀನು ಅವ್ರಿಗೂ ಸೇರ್ಕೊಂಡಿ ಅದಕ್ಕೆ ಆಪ್ ಹೇಳ್ದಕ್ಕೆ ಕೌಲೆತ್ತಿನ ಗತೆ ಗೋಣ್ ಹಾಕ್ತಿ ಅಂತ ದುಸುಮುಸು ಮಾಡ್ತಿದ್ದ ಈಗ ಮನಿ ಬಿಟ್ಟು ಹೋಗಿದ್ದು ನಂದಶಿಂದೆ ತನ್ನ ಕೂಸು ಕಲಬುರಗಿ ದವಾಖಾನೆ ಹುಟ್ಟಬೇಕು ಅಂತ ಅವ ನಮ್ಮ ವಂಶದಾಗ ಎಲ್ಲರೂ ಹುಟ್ಟಿದ್ದು ಈ ಮನೆಯಾಗೆ ನಮ್ಮ ಮನೆ ಸೊಸಿನೇ ಇರಲಿ ಮಗಳೇ ಇರಲಿ ಅದೇ ನಮಗೆ ನೇಮ ಈ ಮೊಮ್ಮಾಗ ಹುಟ್ಟೋದು ಸಹಿತ ಬಾಣಂತಿ ಖೋಲ್ಯಾಗೆ ಅಂತ ಮಾವನ ಠರಾವು ಇವ ಅಪ್ಪನ ಕೂಡ ವಾದಿಸ್ಲಾರ ಅಲ್ಲಿ ಆದ ಅವಮಾನ ನನ್ನ ಮುಂದೆ ತೋರಿಸ್ಲಾರ ತನ್ನ ಮಗ ಹೆಂಗೆ ಎಲ್ಲಿ ಹುಟ್ಟಬೇಕಂತ ಹೇಳಲಾರ ನೀವು ನೌನ ಯಾರೂ ಬೇಡ ತಗೋ ಈ ಮುದಿ ಗೌಡಗೆ ಹೆಂಗೆ ಅಕ್ಕಲ್ ಕಲಿಸ್ಬೇಕಂತ ನನಗೆ ತಿಳಿದೈತಿ ಅಂದಿದ್ದ ಅವತ್ತು ಮಲ್ಕೊಳ್ಳೋದಕ್ಕಿಂತ ಮೊದ್ಲು ಮುಂಜಾನೆ ನೋಡಿದ್ರ ಹಾಸಿಗೆ ಖಾಲಿ ಇತ್ತು ಅಪ್ಪನು ಕೂಡ ರಸಿಕಸಿ ಭಾಳ ಆದಮೇಲೆ ನಾಟಕದ ಹುಚ್ಚು ತೆಲಗೇರಿಸ್ಕೊಂಡಿದ್ದ ಹಾಂ ಹೋಗ್ಯಾನಂತ ಅವತ್ತು ಕಾದ್ವಿ ಎರಡು ದಿನ ಆದರೂ ಬರೆದಿದ್ದಾಗ ಜೀವ್ ಮಳಮಳ ಕತ್ತಿ ಮಾವಗೂ ಚಿಂತೆ ಆಗಿ ಈ ಲೋಡೆ ಮಗ ಇಷ್ಟು ನೀರಿಗೆಗಿಳದಂದ್ರೆ ನಾನೇ ಸೋಲ್ತಿದ್ನಲ್ಲ ಇವೆಲ್ಲ ಯಾರ ಸಂಬಂಧ ಮಾಡ್ಲಿಕ್ಕೆ ಹತ್ತೀನಿ ಯಾಕೋ ನನ್ನ ಕೈಕಾಲು ನಡಗಿಸ್ಬೇಕಂತ ಹಿಂಗೆ ಹತ್ಯಾನು ಈ ವೆಂಟ್ಯಾ ಅಂತ ಮ್ಯಾಲ ಹಾರಾಡಿದ್ರು ಗೊತ್ತಿದ್ದ ಮಂದಿಗೆಲ್ಲ ಸುದ್ದಿ ಕೊಟ್ಟರು ಆಳ್ ಕಾಳು ಬಿಟ್ಟು ಸುತ್ತೂರನ್ನ ಹುಡ್ಕ್ಯಾಡಿಸಿದರು ಈ ಎರಡು ತಿಂಗಳಿಂದ ಅಂತಹ ಪ್ರಯತ್ನ ನಡೆಸೇವಿ ಆದ್ರೆ ಯಾವುದೂ ಫಲ ಕೊಡೋವಲ್ದು ನನಗೆ ಬರಬರ್ತ ಕಾಲು ಸೇದಿ ಹೋದಂಗೆ ಆಗ್ಲಿಕ್ಕೆ ಹತ್ಯವು ಮನಸ್ಸು ಕತ್ತಲಾಗಿ ಕುಂದಿರ್ತೈತಿ ಎಲ್ಲ ದಿಕ್ಕನೇ ಕತ್ಲಾಗಿ ಉಸಲ್ಗಟ್ಟಿದ ಹಂಗೆ ಆಕೈತಿ ಅವ ಕೆರೆ ಭಾವಿ ಅಂತ ಏನೂ ಮಾಡ್ಕೊಂಡಿರ್ಲಿಕ್ಕಿಲ್ಲ ಅಲ್ಲ ರುಕ್ಕವಾಯಿ ಎಂದು ಸಾಂತ್ವನ ಬಯಸಿದವಳಂತೆ ಚಂದ್ರವ್ವ ಕೇಳಿದಳು ಅಯ್ಯ ಇಂಥ ಹುಡು ತುಡುಗ ಹುಡುಗರು ಇರುವುದ ಹಿಂಗೆ ಇರ್ತಾವು ಅಪ್ಪಗ ಬುದ್ಧಿ ಕಲ್ಸಾಕ ಹೆಣ್ತಿಗೆ ತ್ರ ಹಚ್ಕೊಂಡು ಹೋಗ್ಯಾನ ಬಿಸಿ ಎಳೆದ್ರೆ ಬಂದೇ ಬರ್ತಾನೆ ಹೇಳು ಆಣಿ ತಿಂದು ಲಗ್ನ ಆದ ಹೆಣ್ತಿ ಹುಟ್ಟು ಬೇಕಾದ ಮಗನ ಬಿಟ್ಟು ಎಲ್ಲಿ ಹೊಕ್ಕಾನು ನಿನ್ನ ಮ್ಯಾಗಿನ ಹುಚ್ಚವಂಗ ಹಿಂಗೆ ಮಾಡಿಸೇತಿ ಎಂದು ರುಕುಮವ್ವ ಸಮಾಧಾನ ಹೇಳಿದಳು ಏನೋ ಆಯಿ ಅತ್ತಿ ಕೂಡ ನಾನು ಹೊಟ್ಟಿ ಖುಷಿ ನಾಣಿ ಹಾಕಿ ಒಂದು ದಿನಕ್ಕೆ ಬರ್ತೇನಂತ ಜೋಡಿ ಯಾರೂ ಬರೋದು ಅಂತ ಚಿದ್ ಇಲ್ಲಿ ಬಂದೀನಿ ಮಾವಿಗೆ ತಿಳಿದ್ರೆ ಮಂಥನದ ಕಿಮ್ಮತ್ತು ಮರ್ಯಾದೆ ಅಂತ ಗದ್ಲಾ ಹಾಕ್ತಾನು ಊರು ಮಂದಿ ಏನರ ಮಾತಾಡಿಕೊಂಡ್ರೆ ಮನಿಗೆ ಚಲೋ ಏನು ಅದಕ್ಕೆ ಏನಾರಾಗಲಿ ನಾಳೆ ತೇರು ಎಳಿಯೂ ಮುಂದೆ ಹರ್ಕಿ ಏರಿಶ್ ನಾ ಹೋತೀನಿ ಮುಂದೇನಾಗ್ತೈತೋ ಮೋನಪುಗ ಬಿಡ್ತೇನೆ ಅಂದು ರುಕ್ಮವ್ವನ ಎರಡೂ ಕೈಗಳನ್ನು ತೆಗೆದುಕೊಂಡು ಏನು ಮಾಡುವುದೆಂದು ತಿಳಿಯದೆ ಕಣ್ಣಿಗೆ ಒತ್ತಿಕೊಂಡಳು ರುಕ್ಕವ್ವ ಆ ಕೈಗಳನ್ನು ಹಾಗೆಯೇ ತಲೆಯವರೆಗೆ ಎಳೆದುಕೊಂಡು ಹರಸುವಂತೆ ಗುಂಟ ಎಡಬಲಕ್ಕೆ ಹಾಯಿಸಿ ಕೆಳಗಿಳಿಸಿ ಎರಡೂ ಗಲ್ಲಗಳನ್ನು ತಟ್ಟಿದಳು ಚಂದ್ರವನ ಮನಸ್ಸನ್ನು ತಿಳಿಗೊಳಿಸಿ ಖುಷಿಪಡಿಸಲು ಮೋನಪ್ಪನ ಭಜನಿ ಭಜನೀಪದವನ್ನು ಗುಣುಕತೊಡಗಿದಳು ಚಂದ್ರವ್ವ ಇಲ್ಲಿಂದ ಆದ್ಮ್ಯಾಲ ನಮ್ಮ ದೇವೇಂದ್ರಗೆ ದಗದಕ್ಕೆ ಹಚ್ಚದ ಸಾಲಿ ಕಳಿಸ್ಬೇಕು ವಾ ಕಲ್ತು ಶಾಣೆ ಆದ ನಂದ್ರ ಈ ಮುದುಕಿ ಸತ್ ಮ್ಯಾಲೂ ಒಂದು ಚಾರಾಣೆ ದುಡ್ದಾನು ಗಂಟ್ಲಗ್ ಗಾಣಾಗಿ ಬದುಕಿದ್ದು ಇಲ್ಲಿಗೆ ಸಾಕವ್ವಾ ಇಲ್ಲಿಗೆ ಸಾಕು ಎಂದು ತನ್ನ ಯೋಜನೆಯನ್ನು ಹೇಳಿದಳು ಮರುಚಣವೇ ಚಂದ್ರವ್ವ ಏನೂ ನೆನಪಾದವಳಂತೆ ತನ್ನ ಚೀಲದಿಂದ ನೂರರ ಎರಡು ನೋಟು ತೆಗೆದು ರುಕುಮವ್ವನ್ನ ಕೈಗಿತ್ತಳು ಬ್ಯಾಡಂದ್ರೆ ನನ್ನ ಐತಿ ನೀ ತಗೊಂಡೆ ತಗೊಂಡೆಂದ್ರ ನನ್ನ ಹರಶಿ ಅಂತ ತಿಳ್ಕೊತೀನಿ ನನಗೆ ರೊಕ್ಕದ ಜರೂರತ್ತಿಲ್ಲ ಊರಿಗೆ ಹೋಗ ಗಾಡಿ ಖರ್ಚಿಗದಾವು ಆಡ್ ಸಾಕು ನನಗೆ ನಿನ್ನ ಕಕ್ಲಾತಿ ಇಲ್ಲಿಗೆ ಮುಗಿಬಾರ್ದು ನೀವು ನಮ್ಮ ಊರಿಗೆ ಬರಬೇಕು ಮಾವು ಬಂದ ಮೇಲೆ ನಾನು ರಂಗಂಪೇಟೆಗೆ ಬರವ್ಳ ಅಂದಳು ನೋಟು ನೀಡಿ ತನ್ನ ಬೊಗಸೆಯನ್ನು ಗಟ್ಟಿಯಾಗಿ ಹಿಡಿದ ಚಂದ್ರವ್ವಳ ಹರಕೆ ನಿಜವಾಗಲಿ ಎಂದು ರುಕುಮವ್ವ ಬೇಡಿಕೊಂಡಳು ಕತ್ಲಿ ಬೆಳೀತಿರ್ಬೇಕಲ್ಲಾ ನಡಿರಿ ಛತ್ರ ಸೇರ್ಕೊಳ್ಳು ಆಮೇಲೆ ಜಾಗ ಸಿಗಂಗಿಲ್ಲ ಎಂದು ಚಂದ್ರವ್ವನ ಕೈ ಹಿಡಿಯುತ್ತಾ ಎದ್ದು ನಿಂತಳು ದೇವಪ್ಪ ಇಬ್ಬರ ಕೈಯನ್ನು ಎಡಬಲಕ್ಕೆಂಬಂತೆ ಹಿಡಿದು ನಡುವೆ ನಡೆಯತೊಡಗಿದ ಇಡೀ ರಾತ್ರಿ ಜನರ ಸದ್ದುಗದ್ದಲ ಕೂಗು ದೂರದಲ್ಲಿ ಕೇಳುವ ಭಜನಿ ಪದ ಮಕ್ಕಳ ಚೀರುವಿಕೆಯಲ್ಲಿ ನಿದ್ರೆ ಎಚ್ಚರಗಳಂತಹ ಸ್ಥಿತಿಯಲ್ಲಿ ಚಂದ್ರವ್ವ ಬಾಬಾನ ಅಲೆಮಾರಿತನದ ಹಿಂದಿನ ನೋವು ರುಕ್ಕವ್ವ ದೇವೇಂದ್ರರ ಯಾತನೆಗೆ ಮರುಗಿದಳು ತನಗೆ ಕಲಬುರಗಿಯ ದವಾಖಾನೆಯಲ್ಲಿ ಮಗ ಹುಟ್ಟಿದಂತೆ ಮಾವ ಕೂಸನ್ನು ಎತ್ತಿ ಮುದ್ದಾಡಿದಂತೆ ಅತ್ತಿ ಮಾವ ಅದನ್ನು ಕಂಡು ಖುಷಿಪಟ್ಟಂತೆ ಕಂಡು ಸುಖಿಸಿದಳು ಜಾತ್ರೆಯಲ್ಲಿ ನೆರೆದ ಪ್ರತಿಯೊಬ್ಬರಿಗೂ ಇಂಥದೇ ಸುಖ ದುಃಖ ಇರಬಹುದು ಅವರೆಲ್ಲರಿಗೂ ತಾವು ಅಂದುಕೊಂಡ ಹರಕೆ ನೆರವೇರಲಿ ಎಂದು ಕನವರಿಸಿದಳು ಇಲ್ಲಿ ಕುಂತಿರೇನ ಯವ್ವಾ ಯವ್ವ ಆಚೆ ಕಡೆ ಈಚಿಕಡೆ ಹುಡುಕಿ ದಣದೇನೆ ಇಕ ತಗೋರಿ ಎಂದು ಬಗಲಲ್ಲಿ ತನ್ನ ಬಡಿಗೆ ಹಿಡಿದು ಕೊಳ್ಳಿಗೆ ಹಾಕಿದ ಜೋಳಿಗೆಗೆ ಕಮಂಡಲ ಬಿಗಿದು ಎರಡೂ ಕೈಯಲ್ಲಿ ಮಣ್ಣಿನ ಕುಡಿಕೆಗಳಲ್ಲಿ ಚಹಾ ಹಿಡಿದುಕೊಂಡು ಬಂದ ಬಾಬಾನನ್ನು ಕಂಡು ಚಂದ್ರವಳಿಗೆ ಬಹಳ ಖುಷಿಯಾಯಿತು ನಿದ್ರೆ ಇರದಿದ್ದರೂ ಅಂದಿನ ಬೆಳಗು ಆಕೆಗೆ ದೈವಿಕ ಉಲ್ಲಾಸವನ್ನು ನೀಡಿತ್ತು ಬಾರ ಪಾ ಬಾಬಣ್ಣ ನಿನ್ನೆ ಅಂತೂ ಪರಮಾತ್ಮ ಹುಟ್ಟುವುದನ್ನು ಬರೋಬ್ಬರಿ ನೋಡಲಿಲ್ಲ ಇವತ್ತು ತಪ್ಪಸ್ಬಾಡ ಅಂತ ಚಂದ್ರವನ್ ಕರ್ಕೊಂಡು ಕ್ಯಾಶಿ ಬಂದೀನಿ ಆಕಿ ತುಂಬಿದ ಮೈಗೆ ಮೋನಪ್ಪನ ವಾಣಿ ಕೃಷ್ಣವನ ನೀರಿನ ಹನಿ ಸೂರಪ್ಪನ ಬೆಳಕು ಬಿದ್ದರೆ ಭಾಳ ಚಲೋ ಅಕ್ಕಿತಿ ಅದಿರಲಿ ಅದೇನೋ ಸಂಗಾ ಪುಂಗ ಅಂತ ಹೋಗಿದ್ದೆಲ್ಲ ಚಲೋ ಆತ ರುಕ್ಮವ್ವ ಕೇಳಿದಳು ಆಹಾ ನಮ್ಮ ಸಾಧು ಸಂತರು ಸೇರಿ ಇಡೀ ರಾತ್ರಿ ಮೋನಪ್ಪನ ಧ್ಯಾನ ಮಾಡಿದ್ವಿ ಭಜನಿ ಪದ ಹೇಳಿದ್ವಿ ಕಳೆದಿದ್ದೆಲ್ಲ ಸಿಕ್ಕಂಗಾಗಿ ಭಾಳ ಆನಂದ ನಿನಗಂತ ಪೊಟ್ಗಿನೂ ಎತ್ತಿವಿ ಈ ವರ್ಷ ಎಲ್ಲಾರಿಗೂ ಒಳಿತಾಗ್ತೈತಿ ಅಂತ ಮೋನಪ್ಪ ನಸಿಕನ್ಯಾಗ ಅಪ್ಪಣಿ ಕೊಟ್ಟಾನು ಈಗೇನಿದ್ರೂ ತೇರು ಎಳೆಯೋದನ್ನು ಖುಷಿಯಿಂದ ನೋಡೋದು ಅಂದು ಇನ್ನೊಂದು ಜರ ಚಹಾ ಬೇಕೇನು ಎಂದು ಕೇಳಿದ ಬ್ಯಾಡ್ ಬಿಡಪ್ಪ ಈ ಮುದುಕಿಗಿ ಮೊಮ್ಮಗ ಮತ್ತು ಈ ಚಂದ್ರವ್ಗೆ ಮತ್ತವಳು ಖುಷಿಗೆ ತೇರು ಎಳೆಯುವ ಮುಂದಾಗ ಹರ್ಕಿ ಹಣ್ಣು ತೂರ್ಲಿಕ್ಕೆ ಕೈ ಎಳು ಹಾಂಗೆ ಜಾಗ ಮಾಡಿ ಆಟ ಸಾಕು ಎಂದು ರುಕುಮವ್ವ ನುಡಿದಳು ನೋಡಾಯಿ ನೀ ಎಲ್ಲಿ ನಿಂತಿ ಅಲ್ಲಿಂದ ಒಗೆಯುವ ಹಣ್ಣು ಮೋನಾಪಗೆ ಹೋಗಿ ಮುಟ್ತೈತಿ ತೇರು ಎಲ್ಲಿ ನಿಂತರೂ ಕಾಣ್ತೈತಿ ಹರ್ಕಿ ಎಲ್ಲಿ ಹೊತ್ತರೂ ತೀರ್ತೈತಿ ಮಾರುತ್ತರ ನೀಡಿದ ಆತು ಬಿಡು ಬಾಬಣ್ಣ ನಿನ್ನ ನಂಬಿಕೆ ಮಾತಿಗಿಂತ ಬೇರೆ ಬೇಕಾ ಎನ್ನುತ್ತಾ ಚಂದ್ರವಾ ನಿನ್ನ ಹೂವು ಹಣ್ಣು ಒಳಗೆ ಒಳಗಿಟ್ಕೊಳ್ವಾ ಏನು ಏನು ಕೇಳಬೇಕಂತದೀ ನಿಕ್ಕಿ ಮಾಡ್ಕೊ ಎಂದು ರಥೋತ್ಸವಕ್ಕೆ ಸಿದ್ಧಳಾದಳು ಭಕ್ತ ಜನಸಾಗರ ಸತ್ಯವದು ತಾನುಳಿದು ಸೊಲ್ಲು ಜೊಳ್ಳಾಗುವುದು ಎಂಬ ಮೌನವಾಣಿ ನಿಜವಾಗಿ ಧರೆಯು ಪಾವನವಾಗುವುದು ಎಂಬಂತೆ ಉನ್ಮತ್ತವಾಗಿತ್ತು ಬೆಳಗಿನ ಚಳಿ ಬಿಸಿಲಿಗೆ ನದಿಗೆ ಹೋಗಿ ಸ್ನಾನ ಮಾಡಿ ಯಾವುದೋ ಬಿಡುಗಡೆಗಾಗಿ ಕಾದವರಂತೆ ಮುಗಿಲಿನೆತ್ತರದ ತೇರನ್ನು ತದೇಕ ನೋಡುತ್ತಾ ಪರವಶತೆಯಲ್ಲಿ ಕೈಮುಗಿಯುತ್ತಿದ್ದರು ಭಕ್ತಿಭಾವವೇ ಉಸಿರಾಗಿದ್ದ ಅಲ್ಲಿನ ಗಾಳಿಗೆ ಹೊಸ ಸುವಾಸನೆಯೊಂದು ಒದಗಿ ಬಂದಂತಾಗಿತ್ತು ಮೋನಪ್ಪನ ಹೂಜಿ ಚಪಗೊಡಲಿ ಪರಸುಬಟ್ಟಲು ಪರುಷಮಣಿಗಳು ಮಾಘದ ಹುಣ್ಣಿಮೆಯ ಬೆಳಗಿನ ಬೆಳಕಲ್ಲಿ ಜನರಿಗೆ ಕಲಿಯುಗದ ಹೊಸ ಅರ್ಥವನ್ನು ವ್ಯಾಖ್ಯಾನಿಸುತ್ತಿದ್ದವು ರಥೋತ್ಸವದ ತೇರು ಕದಲತೊಡಗಿದ್ದೇ ರೂಢಿಯ ಹಾಗೆ ಆಕಾಶದಿಂದ ಹೂವು ಚಿಮ್ಮುವಂತೆ ಮಳೆಹನಿಯ ತೊಡಗಿತು ಭಕ್ತರು ಆವೇಶಭರಿತರಾಗಿ ಉಘೇ ಉಘೇ ಎಂದು ಕೂಗಿದ ಧ್ವನಿಯ ಕಾವು ಮುಗಿಲಿನಲ್ಲಿ ಆವಿಯಾಗಿ ಮತ್ತೆ ಮಳೆಯಾಯಿತು ಬೆಳಗು ನೀಡಿದ ದೈವಿಕ ಖುಷಿಯನ್ನು ತನ್ನ ಉಡಿಯಲ್ಲಿ ಕಟ್ಟಿ ವಯ್ಯಲು ನಿಂತವಳಂತೆ ಚಂದ್ರವ್ವ ಭಕ್ತಿಯಿಂದ ಬೊಗಸೆಯಲ್ಲಿ ಹರಕೆಯ ಮುಡಿ ಹಿಡಿದಳು ತನಗಿನ್ನು ಯಾವ ಚಿಂತೆಯೂ ಇಲ್ಲವೆನ್ನುವ ಹಾಗೆ ನೆಮ್ಮದಿಯಿಂದ ಆಜುಬಾಜು ನೋಡಿದಳು ಸುಖ ಪಡಲೆಂದೇ ಹುಟ್ಟಿದ ಹಕ್ಕಿಯ ಮರಿಯಂತೆ ದೇವೇಂದ್ರ ಚಿಮ್ಮುತ್ತಿದ್ದ ರುಕುಮವ್ವ ರಥೋತ್ಸವ ಕಲ್ಪಿಸಿಕೊಂಡು ಬಾಯೊಳಗಿನ ಎಲ್ಲೆಡಿಕೆಯ ರಸವನ್ನು ಸುಖದಿಂದ ನಮಲುತ್ತಾ ತನ್ನ ಜೀವನದ ಪರಿಪಾಟಲುಗಳು ಕರಗಿದಂತೆ ಗೆಲುವಾಗಿದ್ದಳು ರಾತ್ರಿಯೆಲ್ಲ ದತ್ತಗುರುಗಳ ಸನ್ನಿಧಿಯಲ್ಲಿ ಕಳೆದ ಬೋಲ್ಡಿಬಾಬಾ ಇಂದೆನಗೆ ಮೌನ ಪ್ರಸಾದ ದೊರಕಿತು ಎಂಬ ಮುದ್ರೆಯಲ್ಲಿ ಕಣ್ಮುಚ್ಚಿ ಕೈಮುಗಿದು ಅಪರೋಕ್ಷಿಯಂತೆ ಹೊಳೆಯುತ್ತಿದ್ದ ಚಂದ್ರವ್ವ ನಿಂತಲ್ಲಿಯೇ ತನ್ನ ಪಾದಗಳನ್ನು ಇನ್ನಷ್ಟು ಒತ್ತಿದಳು ಅವು ನೆಲದಾಳಕ್ಕೆ ಬೇರು ಬಿಟ್ಟ ಬಳ್ಳಿಯಂತೆ ಬಳುಕಿದವು ಕಲ್ಲು ಬಂಡೆಯ ನಡುವೆ ಚಿಗುರುವ ವಿಸ್ಮಯದ ಹೂವಿನ ಕುಡಿಯಂತೆ ಬೆಳೆಯುತ್ತಿದ್ದೇನೆ ಎನ್ನುವ ಭಾವ ಮೈತುಂಬಿ ಅವಳನ್ನು ಬೆಚ್ಚಗಾಗಿಸಿತು ಆ ಕ್ಷಣದಲ್ಲಿ ಅವಳು ಅನುಭವಿಸುತ್ತಿದ್ದ ಸುಖಕ್ಕೆ ಕೊರಳು ಟಿಸಿಲೊಡೆದು ಆಕಾಶಕ್ಕೆ ಹಬ್ಬುತ್ತಾ ಹೋಯಿತು ರಥೋತ್ಸವಕ್ಕೆ ದಿವ್ಯತೆಯನ್ನು ತರಲೆಂದು ಮಾತ್ರ ತೇರಿಗೆ ಹೂವಿನ ಮೇಲೆ ಸುರಿಸಲು ಒಟ್ಟುಗೂಡಿದ್ದ ಮೋಡಗಳು ಆಕೆಯ ಮುಖ ಸವರಿ ಉದಕಚ್ಚಿ ಮುಗಿಸಿ ಅವಳನ್ನು ಮುಕ್ತಳನ್ನಾಗಿಸಿದವು あ。<music>